ಇವತ್ತು ನಮ್ಮ ಉಪವಿಭಾಗದಲ್ಲಿ ಸಹಾಯಕ ಆಯುಕ್ತರಾಗಿ, ಜಿಲ್ಲೆಯಲ್ಲಿ ಅಪರ ಜಿಲ್ಲಾಧಿಕಾರಿಯಾಗಿ ಹಾಗೂ ಪ್ರಸ್ತುತ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಜಂಟಿ ಕಾರ್ಯದರ್ಶಿಯಾಗಿರುವಂತಹ ಕೃಷ್ಣಮೂರ್ತಿ ಸರ್ ಅವರು ನಮ್ಮ ತಾಲೂಕಿನ ನೋಡೆಲ್ ಅಧಿಕಾರಿಯಾಗಿದ್ದಾರೆ, ಸರ್ಕಾರ ನೇಮಕ ಮಾಡಿದ್ದಾರೆ. ಹಾಗೆ ಅವರಿಗೆ ನಾನು ಈ ಸಭೆಗೆ ಸ್ವಾಗತಿಸುತ್ತಿದ್ದೇನೆ. ಹಾಗೂ ಎಲ್ಲ ಇಲಾಖಾ ಅಧಿಕಾರಿಗಳು ತಮ್ಮ ಎಲ್ಲ ಪ್ರಗತಿಗಳು, ಈ ವರ್ಷದ ಎಲ್ಲ ಗ್ಯಾರಂಟಿ ಯೋಜನೆ, ಸರ್ಕಾರದ ಯೋಜನೆ ಇರ್ಬೋದು ಎಲ್ಲ, ಮತ್ತು ಮುಖ್ಯವಾಗಿ ವಸತಿ ಯೋಜನೆಗಳಿಗೆ ಅವರು ಮತ್ತೆ ವಿಸಿಟ್ ಮಾಡಲಿಕ್ಕಿದ್ದಾರೆ ಫೀಲ್ಡ್ ಸಹ. ಈ ಬಗ್ಗೆ ಮಾನ್ಯ ಜಂಟಿ ಕಾರ್ಯದರ್ಶಿಗಳು ಸಭೆ ನಡೆಸಿಕೊಡ್ಬೇಕಂತ ಕೇಳಿ ಕೇಳ್ತಾ ಇದ್ದೇನೆ. ಕೃಷ್ಣಮೂರ್ತಿ ಅಂತ ಹೇಳಿ, ನಾನು ಇಲ್ಲಿ ಹಿಂದೆ ಎ ಸಿ ಇದ್ದೆ, ಇಲ್ಲಿ ಅಸ್ಟೆಂಟ್ ಕಮಿಷನರ್ ಇದ್ದೆ, ಟೂ ಟೈಮ್ಸ್ ಬಂದಿದ್ದೆ, ಒಂದು ಟೈಮ್ 1 ಇಯರು, ಒಂದು ಟೈಮ್ 2 ಇಯರ್ಸ್ ಎ ಸಿ ಆಗಿ ಕೆಲಸ ಮಾಡಿದ್ದೀನಿ 10 ವರ್ಷದಿಂದ. ಸೊ ಅಡಿಷನಲ್ ಡಿ ಸಿ ಆಗಿ ಕೆಲಸ ನಿರ್ವಹಿಸಿದ್ದೀನಿ. ಮತ್ತು ನಮಗೆ ತಾಲೂಕಾ ನೋಡಲ್ ಆಫೀಸರ್ ಅಂತ ಹೇಳ್ಬಿಟ್ಟು ಪುತ್ತೂರಿಗೆ ಹಾಕಿದ್ದಾರೆ. ಆಲ್ಮೋಸ್ಟ್ ಆಲ್ ಎಲ್ಲ ಸೀನಿಯರ್ ಕೆ ಎಸ್ ಆಫೀಸರನ್ನು, ಡಿಸ್ಟಿಕ್ ಇನ್ಚಾರ್ಜ್ ಸೆಕ್ರೆಟರಿಗಳಂತ ಏನು ಐ ಎಸ್ ಹಾಕಿದ್ದಾರೋ ಹಾಗೆ ಕೆ ಎಸ್ ಆಫೀಸರನ್ನು ಡಿಸ್ಟಿಕ್ ಇನ್ಚಾರ್ಜ್ ತಾಲೂಕಾ ನೋಡಲ್ ಆಫೀಸರ್ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ನಮ್ಮ ಕೆಲಸ ಏನು ಏನಂತ ಅಂದರೆ, ಹೇಗೆ ನಿಮ್ಮ ತಾಲೂಕಿನಲ್ಲಿ ಪ್ರಗತಿ ನೋಡೋದಷ್ಟೆ. ಪ್ರಗತಿ ದಟ್ ಮೀನ್ಸ್ ಇಲ್ಲೇನು ಆ್ಯಕ್ಷನ್ ಓರಿಯೆಂಟೆಡ್ ಅಂತ ಅಲ್ಲ, ಒಂದು ತಾಲೂಕಿನಲ್ಲಿ ಅನೇಕ ಯೋಜನೆಗಳು ಜಾರಿಗೆ ಬರ್ತಾ ಇರ್ತವೆ. ಅದು ಎಲ್ಲ ಇಲಾಖೆ, ಅದು ಕೃಷಿ ಇರ್ಬೋದು, ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಸಮಾಜ ಕಲ್ಯಾಣ ಇರ್ಬೋದು, ಅಥವಾ ಎಲ್ಲ ಡಿಪಾರ್ಟ್ಮೆಂಟ್, ಅದು ಯಾವ ಡಿಪಾರ್ಟ್ಮೆಂಟಲ್ಲಿ ಏನು ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ ಅವುಗಳು ಸುಸೂತ್ರವಾಗಿ ನಡೀತಾ ಇದ್ದಾವೆ. ಮತ್ತು ಸರ್ಕಾರಿ ಯೋಜನೆಗಳು ಭಾಳ ಮುಖ್ಯವಾಗಿ ಸರ್ಕಾರಿ ಯೋಜನೆಗಳನ್ನು ಸರಿಯಾಗಿ ಜಾರಿಗೆ ತರ್ತಾ ಇದ್ದಾರಾ ಇಲ್ವಾ, ಆಯಾ ಇಲಾಖೆಗಳು ಸರಿಯಾಗಿ ಸ್ಪಷ್ಟವಾಗಿ ಅವುಗಳನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ನೋಡಲಿಕ್ಕೆ, ಮತ್ತು ಏನಾದರೂ ಸಮಸ್ಯೆಗಳು ತಾಲೂಕಿನ ಅಧಿಕಾರಿಗಳ ಮಟ್ಟದಲ್ಲಿ, ಜಿಲ್ಲಾ ಮಟ್ಟಕ್ಕೆ ಸಂಬಂಧಪಟ್ಟಂತೆ ಅಥವಾ ಸರ್ಕಾರ ಮಟ್ಟದಲ್ಲಿ ಏನಾದರೂ ಪ್ರಪೋಸಲ್ ಇದ್ದು ಅವುಗಳೇನಾದ್ರೂ ಇದ್ದರೆ ಅವುಗಳ ಬಗ್ಗೆ ಕ್ರಮ ಕೈಗೊಳ್ಳಲಿಕ್ಕೆ, ಒಂದು ಕೊಂಡಿಯಾಗಿ ಕೆಲಸ ಮಾಡಲಿಕ್ಕೆ ಸರ್ಕಾರ ಒಬ್ಬ ಸೀನಿಯರ್ ಕೆ ಎಸ್ ಆಫೀಸರನ್ನು ನಮ್ಮ ತಾಲೂಕಿಗೆ ಹಾಕಿದೆ. ನನಗೆ ಪುತ್ತೂರು, ಹಿಂದೆ ನಾವು ಇಲ್ಲೇ ಕೆಲಸ ಮಾಡಿರೋದ್ರಿಂದ ನನಗೆ ಪುತ್ತೂರು ಹಾಕಿದ್ದಾರೆ. ನಾನು ಜಾಬ್ ಸಿಕ್ಸಿ ಹಾಕಿದ್ರು, ಕೊನೆ ನನ್ನ ಬ್ಯಾಚ್ ಮೇಟ್ ಅವನು ಭಾಳ ರಿಕ್ವೆಸ್ಟ್ ಮಾಡಿಕೊಂಡ, ಹಾಗಾಗಿ ಅವನು ತೊಗೊಂಡ. ಹಾಗಾಗಿ ನಮಗೆ ಖಾಲಿ ಇದ್ದಿದ್ದೆ ನಮ್ಮ ಪುತ್ತೂರಲ್ವ, ನಮ್ಮೂರು, ನಮ್ಮೂರನ್ನ ಅಭಿಮಾನ ಇದೆ ಪುತ್ತೂರಿಗೆ. ಯಾಕಂದರೆ 3 ಟೈಮ್ ಕೆಲಸ ಮಾಡಿದ್ದೀವಿ ಮತ್ತು ಎಲ್ಲರೂ ಗೊತ್ತಿದೆ, ಎಲ್ಲರೂ ಗೊತ್ತಿದೆ ಅನ್ನೋಕ್ಕಿಂತ ಇಲ್ಲಿಂದು ಏನು ಪ್ರಾಬ್ಲಮ್ಮು, ಏನು ಸಮಸ್ಯೆ ಸ್ವಲ್ಪ ನಮಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ನನಗೂ ನಾನು ಅದನ್ನು ಇದು ಮಾಡಲಿಕ್ಕೆ ಹೋಗಿಲ್ಲ. ಸೊ ನಾವು ನೀವು ಸೇಮ್ ಕೆಲಸ ಮಾಡುವ, ಅದು ಇಲ್ಲಿ ಕೇವಲ ಇನ್ಸ್ಟ್ರಕ್ಷನ್ ಅಂತ ಅಲ್ಲ, ಸಮಸ್ಯೆಗಳನ್ನು ಹೇಳ್ಕೊಳ್ಳೋದು ಮಾತ್ರ ಅಲ್ಲ, ಸಮಸ್ಯೆಗಳಿದ್ದಾವೆ ಬಟ್ ಸೊಲ್ಯೂಷನ್ ಓರಿಯೆಂಟೆಡ್ ಆಗಿರ್ಬೇಕು ಅಷ್ಟೇ. ಈ ಸೊಲ್ಯೂಷನ್ ಸಿಗಬೇಕು, ಎಲ್ಲವೂ ಸರ್ಕಾರ ಮಾಡತ್ತೆ ಅಂತ ಅಲ್ಲ, ಸರ್ಕಾರ ಮಾಡೋದು ಮಾಡೇ ಮಾಡತ್ತೆ, ಜವಾಬ್ದಾರಿ ಇದೆ ಸರ್ಕಾರದ ಜೊತೆಗೆ. ನಾವು ಅಧಿಕಾರಿಯಾಗಿ ನಾವೇನು ಇದ್ದಿದ್ರಲ್ಲಿಯೇ ಹೇಗೆ ಬಗೆಹರಿಸ್ಕೊಳ್ಬೋದಂತ, ಸಮಸ್ಯೆಗಳು ಭಾಳ ಇದ್ದಾವೆ, ಸವಾಲುಗಳು ಭಾಳ ಇದ್ದಾವೆ. ನಾನೇ ಈಗ ಬರ್ತಾ ನೋಡಿದೆ ಸೋಷಿಯಲ್ ವೆಲ್ಫೇರಲ್ಲಿ, ಐ ಥಿಂಕ್ ಬಿ ಸಿ ಎಂ 56 ಸ್ಯಾಂಕ್ಷನ್ ಪೋಸ್ಟ್ ಇದ್ದರೆ 47 ಇಲ್ಲ, ಖಾಲಿ ಇದೆ, ಬೇರೆ ಬೇರೆ ಡೆಪ್ಯುಟೇಷನಲ್ಲಿ ಬೇರೆ ಬೇರೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಮ್ಗೆ ಏನು ಅನಿಸುತ್ತೆ, ಒಂದೇ ಸತಿ ನಾವು ಹೇಳ್ಬಿಡ್ತೀವಿ, ಸರ್ ನಮಗೆ ಸ್ಟಾಫೇ ಇಲ್ಲ, ಕೆಲಸ ಮಾಡೋಕ್ಕೆಲ್ಲ ಆಗುತ್ತೆ ಸರ್ ಅಂದ್ಬಿಡ್ತೀವಿ. ಸಹಜ, ಕರೆಕ್ಟ್, ಅದು ಒತ್ತಡಗಳು ನಮಗೆ ಅಧಿಕಾರಿಗಳ ಮೇಲೆ ಭಾಳ ಇದೆ. ಹಾಗಂತ ಹೇಳಿ ಒತ್ತಡ ಇದೆ ಅಂತೇಳಿ ನಾವು ಕಾರಣ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಅದರಲ್ಲಿಯೇ ನಾವು ಕೆಲಸ ಮಾಡೋದನ್ನು ನಾವು ಮಾಡಬೇಕಾಗತ್ತೆ, ಪ್ಲ್ಯಾನ್ ಮಾಡಿ ಮಾಡಬೇಕಾಗತ್ತೆ. ಎಸ್, ಒತ್ತಡ ಆಗೇ ಆಗುತ್ತೆ, ಏನು ಮಾಡಲಿಕ್ಕೆ ಬರೋಲ್ಲ, ಬಟ್ ಸರ್ಕಾರದ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರೋದು ಮತ್ತು ಜನರಿಗೆ ಮುಟ್ಟಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಅದ್ರ ಜೊತೆಗೆ ಇವತ್ತಿಂದ ನಾವು ಇರ್ತೀವಿ, ಹಿಂದೆ ನನಗೆ ಈಗ ಹಾಕಿದ್ರು ಬಟ್ ಅನಂತರಗಳಿಂದ ಬರಲಿಕ್ಕಾಗಿಲ್ಲ. ಸೊ ಇನ್ನು ಮುಂದೆ ನಾನು ಬರ್ತೀನಿ, ನೆಕ್ಸ್ಟ್ ವೀಕು ಸಹಿತ ಟಾರ್ಗೆಟ್ ಕೊಟ್ಟಿದ್ದಾರೆ ನಮಗೆ, ಒಂದೊಂದು ಹಂತದಲ್ಲಿ ಒಂದೊಂದು ಟಾರ್ಗೆಟ್ ಕೊಟ್ಟಿದ್ದಾರೆ. ಈ ಸಾರಿ ನಮಗೆ ಕೊಟ್ಟಿರೋ ಟಾರ್ಗೆಟು ಹಾಸ್ಟೆಲ್ಸ್, ಹಾಸ್ಟೆಲ್ಸ್ ವಿಸಿಟ್ ಮಾಡಬೇಕು, ಹಾಸ್ಟೆಲ್ಸ್ಗಳು ನೋಡಬೇಕು, ಮತ್ತು ಅಲ್ಲಿನ ಕುಂದುಕೊರತೆಗಳಿದ್ದರೆ ಸ್ಪಂದಿಸಬೇಕು, ಮತ್ತು ನಮ್ಮಿಂದ ಏನು ಸೊಲ್ಯೂಷನ್ ಕೊಡಲಿಕ್ಕಾಗತ್ತೆ, ಪ್ರಾಬ್ಲಮ್ಮೇ ಹೇಳ್ಕೊಂಡು ಕೂತ್ಕೊಳ್ಳೋದಲ್ಲ, ಸೊಲ್ಯೂಷನ್ ಕೊಡಲಿಕ್ಕಾದ್ರೆ ಸೊಲ್ಯೂಷನ್ ಕೊಡಬೇಕು. ಅದಾದಮೇಲೆ ಒಂದೊಂದು ಇಲಾಖೆ, ಅದಾದಮೇಲೆ ಐ ಥಿಂಕ್ ಹೆಚ್ಚಾಗಿ ಹೆಲ್ತ್, ಒಂದು ತಿಂಗಳ ಹೆಲ್ತೇ, ಒಂದು 2-3 ಟೈಮ್ ವಿಸಿಟ್ ಮಾಡ್ತೀನಿ, ಎಕ್ಸ್ಕ್ಲೂಸಿವ್ಲಿ ಹೆಲ್ತ್,
ಈಗ ಒಂದು ಎರಡು ಟೈಮ್ ಬರ್ಕೊಂಡು ನೆಕ್ಸ್ಟ್ ವೀಕು ಬರ್ತೀನಿ ನಾನು, ಎಕ್ಸ್ಕ್ಲೂಸಿವ್ಲಿ ಹಾಸ್ಟೆಲ್ಸ್, ಆ ನಂತರ ಎಜುಕೇಷನ್, ಹೀಗೆ ಒಂದೊಂದು ಡಿಪಾರ್ಟ್ಮೆಂಟ್ ತೊಗೊಳ್ತೀವಿ. ಹಾಗಂತೇಳಿ ಅದಿಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲ, ಮತ್ತು ಏನೇ ಸಮಸ್ಯೆ ಇದ್ದರೆ ಅಥವಾ ಸರ್ಕಾರ ಮಟ್ಟದಲ್ಲಿ ಏನಾದ್ರು ಇದ್ದರೂ ಏನೇ ಇದ್ದರೂ ಅವುಗಳನ್ನು ನೋಡುವ. ನಾನು ಈಗ ಡಿ ಸಿ ಅವರಿಗೂ ಮಾತಾಡಿದ್ದೆ, ನಾನು ಹಿಂದೆ ನಾನು ಅವರು ವರ್ಕ್ ಮಾಡಿದ್ದೀನಿ ಕಾರವಾರದಲ್ಲಿ, ಡಿ ಸಿ ಸರ್ಗೂ ಮಾತಾಡಿದೆ ನಾನು. ಸೊ ಮಾಡುವ, ಈಗ ನಾನು ಫಸ್ಟು ನಿಮ್ಮ ಪರಿಚಯ ಮಾಡಿಕೊಳ್ಳಿ, ಮತ್ತು ನಿಮ್ಮ ಇಲಾಖೆ ಕೆಲವು ಗೊತ್ತು, ಕೆಲವು ಹೊಸ ಮುಖಗಳು ಇದ್ದೀರಾ, ನಿಮ್ಮ ಹೆಸರು ನಿಮ್ಮ ಪರಿಚಯ ಮಾಡಿಕೊಳ್ಳಿ. ನಾನು ನವೀನ್ ಅವ್ರಿಗೆ ಹೇಳ್ತೀನಿ, ನಮ್ಮದೊಂದು ತಾಲೂಕು ನೋಡಲ್ ಆಫೀಸರ್ಸ್ ಅಂತ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ತೀನಿ, ಅಲ್ಲಿ ಎಲ್ಲರನ್ನ ಆ್ಯಡ್ ಮಾಡಲ್ಲ, ತಾಲೂಕು ಲೆವೆಲ್ ಆಫೀಸರ್ಸ್ ಯಾರ್ಯಾರಿದ್ದಾರೆ ಅವ್ರನ್ನ ಆ್ಯಡ್ ಮಾಡ್ತೀನಿ. ಏನಾದ್ರು ಇನ್ಸ್ಟ್ರಕ್ಷನ್ಸ್ ಇದ್ರೆ ಕೊಡ್ತೀವಿ. ಆಯಾ ಕಿರಿಕಿರಿ ಆಗ್ಬೋದು ಬೇರೆ ಡಿಪಾರ್ಟ್ಮೆಂಟ್ ಇದ್ದವರಿಗೂ ಸಹಿತ, ಎಲ್ಲರೂ ಇರ್ತಿಲ್ಲ, ಅದೇ ಕೆಲವರಿಗೆ ಆಗ್ಬೋದು, ಬಟ್ ಕಿರಿಕಿರಿ ಅನ್ಕೊಳ್ಬೇಡಿ. ನನ್ನ ಕಡೆಯಿಂದ ಏನಾದ್ರು ಇನ್ಸ್ಟ್ರಕ್ಷನ್ ಬಂದರೆ ಟಾಪ್ ಪ್ರಿಯಾರಿಟಿಯ ಪ್ಲೀಸ್ ಅದನ್ನು ಫಾಲೋ ಮಾಡಿ. ಏನೋ ಸಮಸ್ಯೆ ಇದ್ದರೆ ನಾವು ನೀವು ಮಾತಾಡೋಣ ಆ್ಯಸ್ ಎ ಆಫೀಸರ್. ಇಲ್ಲಿ ನಾನು ನೋಡಲ್ ಆಫೀಸರ್ ಅಂತಲ್ಲ, ಲೈಕ್ ಎ ಫ್ರೆಂಡ್ ಮಾಡುವ ಕೆಲಸ ಮಾಡುವ. ಪುತ್ತೂರಲ್ಲಿ ನಾನು ಮಾಡಿದ್ದೀನಿ, ನನ್ನ ಆಫೀಸರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಾರೆ, ಅದು ಚುನಾವಣೆ ಇರ್ಬೋದು ಅದು ಯಾವುದೇ ಕೆಲಸ ಇರ್ಬೋದು, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಐ ಲೈಕ್ ವೆರಿ ಮಚ್ ಪುತ್ತೂರು, ಪುತ್ತೂರನ್ನು ಮರೆಯಂಗಿಲ್ಲ. ನಮ್ಮ ಮೀಡಿಯಾದವರು ಅಷ್ಟೇ, ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದೆ, ಎಲ್ಲರೂ ಹೆಲ್ಪ್ ಮಾಡ್ತಾರೆ, ಸಹಾಯ ಮಾಡ್ತಾರೆ, ಅದನ್ನೇ ಮಾಡೋಣ. ಎಲ್ಲದೂ ನಾವು ಗುಡ್ಡ ತೆಗೆದು ಗುಡ್ಡ ಇಡೋಕ್ಕಾಗಲ್ಲ, ಬಟ್ ಇರೋದರಲ್ಲಿ ಒಂದಿಷ್ಟು ಕೆಲಸ ಮಾಡಿ ತೋರಿಸುವ, ಡೆಫಿನೆಟ್ಲಿ ಸಾರ್ವಜನಿಕರ ಸಹಭಾಗಿತ್ವವನ್ನು ಪಡೆಯುವ. ಹಾಗಾಗಿ ಅಂತ ಹೇಳ್ತಾ ನಾನು ಫಸ್ಟ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮ ಹೆಸರು ನಿಮಗೆ ಇದು ಬಿ ಓ ತಾ ಸಿ ಡಿ ಪಿ ಓ ಹೆಸರು ನನ್ ಕಿವಿ ಕೇಳಿಸ್ತಾ ಇಲ್ಲ, ಗಾಳಿ ಹೋಗಿದೆ. ಸರ್ ಕನಿಷ್ಕ ಸ್ಟ್ಯಾಂಡಿಂಗ್ ಆಗಿ ಪಿಡಬ್ಲ್ಯೂ ಬಿತ್ತು ಸರ್ ಶಿವಶಂಕರ್ ಅಂತ, ಎಡಬಲ್ ಮೆಸ್ಕಾಂ ರೂರಲ್ ಸಬ್ ಡಿವಿಷನ್ ಪುತ್ತೂರು. ಸರ್ ಎಂ ಗಣೇಶ್ ನಾಯ್ಕ್, ಬಿಸಿಎಂ ಇಲಾಖೆ. ಜನಾರ್ದನ್ ಅಸ್ಟೆಂಟ್ ಇಂಜಿನಿಯರ್ ಟಿ ಎಂ ಜಸ್ವಿ. ಗಣಪತಿ ಹೆಗಡೆ, ಸೀನಿಯರ್ ಲೇಬರ್ ಇನ್ಸ್ಪೆಕ್ಟರ್ ಪುತ್ತೂರು. ಡಾಕ್ಟರ್ ದಬೋಬಾಲ್, ಅಸ್ಟೆಂಟ್ ಡೈರೆಕ್ಟರ್ ವೆಟರ್ನರಿ. ಓಕೆ, ಜನರಲ್ ಅವರೇ ಹೇಳ್ಕೊಂಡು ನೀವು ಹೇಳ್ತಾ ಹೋಗಿದ್ದಂತ ಇದು. ನೆಕ್ಸ್ಟ್ ನಾನು ಹಾಸ್ಟೆಲ್ಸ್ ಈ ಸತಿ ತೊಗೊಳ್ತೀನಿ, ಹಾಸ್ಟೆಲ್ಸ್ಗಳಿಗೆ ನಾನು ವಿಸಿಟ್ ಮಾಡ್ತೀನಿ. ಈಗ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಇದ್ದರೆ ಮೀಟಿಂಗ್ ಮುಗಿದಾದಮೇಲೆ ಊಟ ಆದಮೇಲೆ ನಾನು ಹಾಸ್ಟೆಲ್ಸ್ ಹೋಗ್ತೀನಿ. ನನಗೆ ಒಂದು ಎರಡನೇದು ಹಾಸ್ಟೆಲಿಗೆ ನೂಡಲ್ ಆಫೀಸರ್ ಎಲ್ಲ ಇದ್ದಾರೆ ಮಾಡಿದ್ದೀರಾ? ಯಾರು ನೂಡಲ್ ಆಫೀಸರ್ ಇದ್ದರೆ ಅಥವಾ ಇಲ್ಲಿದ್ದಾರೆಲ್ಲ ನಮ್ಮ ಕಮಿಷನರು ಟ್ರೈನಿಂಗ್ ಹೋಗಿದ್ದಾರೆ ಸರ್, ನಗರಸಭೆ ಕಮಿಷನರು. ಇವತ್ತೊಂದಲ್ಲಿ ಅಂತ ಬನ್ನೂರಲ್ಲಿ ಏನೋ ಸಮಸ್ಯೆ ಆಗಿದೆ ಅಂತ ಹೇಳ್ತಿದ್ರಲ್ಲ, ಚರಂಡಿ ಸರಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ನಲ್ಲಿ ನೀರು ಹೋಗ್ತಾ ಇದೆ ಅಂತ ಹಾಕಿದ ನೋಡಿ, ಪ್ಲೀಸ್ ಅಟೆಂಡ್ ಮಾಡಿ. ಸರಿ ಸರ್.
ಯಾರೋ ಅವನು ಚರಂಡಿಯನ್ನು ಕ್ಲೀನ್ ಮಾಡಿಲ್ಲ, ಅದ್ರ ಮೇಲೆ ಕಲ್ಲು ಹಾಕಿದ್ದಾರೆ, ಇದೆಲ್ಲ ವಾಟರ್ ಲಾಗ್ ಆಗ್ತಾ ಇದೆ, ಸೊಳ್ಳೆ ಬರ್ತಾ ಇದೆ, ಪೈಪ್ ಹೊಡೆದೋಗಿದೆ ಬಟ್ ಅದು ಸರಿ ಮಾಡಿಲ್ಲ ಅಂತ ನನ್ನೂರಲ್ಲಿ ಪ್ಲೀಸ್ ಅವ್ಸಿಗೆ. ಮತ್ತೊಂದು ನಾನು ಅದೇ ಎಲ್ಲ ಇಲಾಖೆ ಅಷ್ಟೇ, ಪ್ಲೀಸ್ ನಾನು ಗ್ರೂಪ್ ಕ್ರಿಯೇಟ್ ಮಾಡ್ತೀನಿ, ನಿಮ್ಮಲ್ಲಿ ಏನಾದರೂ ಇನ್ಸಿಡೆಂಟ್ ನಡೆದಾಗ ಪ್ಲೀಸ್ ನನ್ನ ಗಮನಕ್ಕೆ ತನ್ನಿ. ಅದೇನೇ ಆಗಿರ್ಬೋದು, ಒಳ್ಳೆಯದು ಆಗಿರ್ಬೋದು ಅಥವಾ ಭಾಳ ಕೆಟ್ಟ ಅದು ಆಗಬಾರ್ದು. ಒಂದು ವೇಳೆ ಆಯಿತು, ಇನ್ಸಿಡೆಂಟ್ ಆಯಿತು ಅಂದರೆ, ಈಗ ಫಾರೆಸ್ಟ್ ಫೈರ್ ಏನೋ ಆಯಿತು, ಇದಕ್ಕೆ ಬೆಂಕಿ ತೊಗೊಂಡು ಏನೋ ಆಯಿತು ಅಂದರೆ, ಜಸ್ಟ್ ನಂಗೆ ಮೆಸೇಜ್ ಜಾಸ್ತಿ ಹೇಳೋದು ಬೇಡ, ಹಿಂಗೆ ಆಯ್ತು ಇಂಥ ಪ್ಲೇಸ್ ಇಂಥದ್ದು ನಾವು ಅಟೆಂಡ್ ಮಾಡಿದ್ದೀವಿ, ಜಾಸ್ತಿ ಫೋಟೋ ಬೇಡ, ಒಂದು ಆರ್ ಟು ಮ್ಯಾಕ್ಸಿಮಮ್ ಟು ಪ್ಲೀಸ್. ಯಾರೇ ಆಗಲಿ ಅಥವಾ ಸ್ಕೂಲಲ್ಲಿ ಏನಾರು ಇಫ್ ಸಮಥಿಂಗ್ ಫುಡ್ ಪಾಯ್ಸನಿಂಗ್ ಆಯಿತು, ಮಕ್ಕಳು ಅಸ್ವಸ್ಥ ಆದರು ಏನಾರು ಆದರೆ ತಕ್ಷಣ ಪ್ಲೀಸ್ ಒಂದು ಫೋನ್ ಆರು ಮಾಡಿ, ಎತ್ತಿಲ್ಲ ಅಂದರೆ ಗ್ರೂಪಲ್ಲಿ ಜಸ್ಟ್ ಒಂದು ಮೆಸೇಜ್ ಏನು ನಡೀತು ಏನಂತ. ಭಾಳ ಬರೆಯಕ್ಕೆ ಹೋಗ್ಬೇಡಿ, ಭಾಳ ಫೋಟೋಸ್ ಬೇಡ, ಮ್ಯಾಕ್ಸಿಮಮ್ ಟೂ ಮಿನಿಮಮ್ ಒನ್. ಇದೆಲ್ಲರಿಗೂ ಬಂತು ಆಯಿತಾ, ಏನೇ ಇನ್ಸಿಡೆಂಟ್ ಆದರೆ ನಮ್ಮ ಗಮನಕ್ಕೆ ಬರಲಿ, ಯಾಕಂದರೆ ಸಿ ಎಸ್ ಅವರು ಪರ್ಸ್ನಲಿ ಅಟೆನ್ಷನ್ ತೊಗೊಳ್ತಾರೆ. ನಮಗೀಗ ಮೀಟಿಂಗ್ ಮಾಡಿದ್ದೆ ಚೀಫ್ ಸೆಕ್ರೆಟರಿ ಮೇಡಮ್, ಅವರೇ ಇದನ್ನು ಮಾನಿಟರ್ ಮಾಡ್ತಿದ್ದಾರೆ, ಸಿ ಎಮ್ ಎ ಮಾನಿಟರ್ ಮಾಡ್ತಾರೆ, ಸಿ ಎಂ ಸಾಹೇಬರೇ ಮಾನಿಟರ್ ಮಾಡೋದ್ರಿಂದ, ಚೀಫ್ ಸೆಕ್ರೆಟರಿ ಮೇಡಮೇ ಮಾನಿಟರ್ ಮಾಡೋದ್ರಿಂದ ಪ್ಲೀಸ್ ಅದನ್ನು ಏನೇ ಇನ್ಸಿಡೆಂಟ್ ಆದರೆ ಏನೇ ಇದಾದರೂ ನಮ್ಮ ಗಮನಕ್ಕೆ ನೀವು ತಗೊಂಡು ತಕ್ಷಣ ಒಂದು ವಾಟ್ಸಪ್ ಅಥವಾ ನನ್ನ ಪರ್ಸ್ನಲ್ ನಂಬರಿಗೆ ಹಾಕಿದ್ರಾಗುತ್ತೆ, ಗ್ರೂಪಲ್ಲಿ ಹಾಕಿದ್ರಾಗುತ್ತೆ. ಸರ್ ಈಗ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಓಕೆ ಮಾಡೆಲ್ ಅಧಿಕಾರಿಯಾಗಿ ನಿಮ್ಮದು ಇಲಾಖೆ ಪ್ಲೀಸ್ ಒಬ್ಬೊಬ್ಬರೇ ಸಮಾಜ ಕಲ್ಯಾಣ ಇಲಾಖೆ ಜಾಸ್ತಿ ಏನೇ ಹೇಳಕ್ ಹೋಗ್ಬೇಡಿ, ಒನ್ ಮಿನಿಟ್ ಫಾ ಟೂ ಮಿನಿಟ್ಸಲ್ಲಿ ಮುಗಿಸಿ ಮನೆ ನಾನು ತಗೊಳ್ತೀನಿ, ಒನ್ ಆರ್ ಟೂ ಮಿನಿಟ್ಸಲ್ಲಿ ಅಷ್ಟೇ. ಸಮಾಜ ಕಲ್ಯಾಣ ಇಲಾಖೆ ಎಸ್ ಹೇಳಿ, ಎಷ್ಟು ಆಪ್ಷನ್ಸ್ ಇದೆ ಹೇಳಿದ್ದೆ ಸರ್ ಹೇಳಿದ್ದೀರ. ಅವರು ಅದರಲ್ಲಿ ಈಗಾಗಲೇ ಪರಿಶಿಷ್ಟ ಜಾತಿ ಮೆಟ್ರಿಕ್ ಪೂರ್ವ ಮೆಟ್ರಿಕ್ ಪೂರ್ವ ಮೂರಿದೆ, ಒಂದು ಅಲ್ಲ ಪರಿಶಿಷ್ಟ ಜಾತಿ ಮೆಟ್ರಿಕ್ ಪೂರ್ವ ಬಾಲಕರದ್ದು ಮೂರಿದೆ, ಒಂದು ಬಾಲಕಿಯರಿದೆ ಮತ್ತು ಒಂದು ಮೆಟ್ರಿಕ್ ನಂತರದ್ದು ಬಾಲಕಿಯರ ವಿದ್ಯಾರ್ಥಿ. ಹೌದು ಟೋಟಲ್ ಹೇಳಿ. ಹಾ ಮತ್ತೆ ಪರಿಶಿಷ್ಟ ವರ್ಗದ ಒಂದು ಪಾಲಿತಡ್ಕದಲ್ಲಿದೆ ಮತ್ತು ಒಂದು ಪರಿಶಿಷ್ಟ ಪಂಗಡದ್ದು ಆದಿವಾಸಿ ವಸತಿ ಶಾಲೆ ಬಲ್ನಾಡಲ್ಲಿದೆ, ಟೋಟಲ್ ಏಳು ಇದೆ ಸರ್. ಮತ್ತು ಸರ್ಕಾರದಿಂದ ಬರುವ ಎಲ್ಲ ಫೆಸಿಲಿಟಿಯನ್ನು ಕೊಡ್ತಾ ಇದ್ದೇವೆ. ನೋಡಲ್ ಆಫೀಸರ್ಸ್ ವಿಸಿಟ್ ಮಾಡ್ತಿದ್ದೀರಾ? ಹಾ ಮಾಡ್ತಾ ಇದ್ದಾರೆ. ಪುತ್ತೂರು ಲೋಕೇಶ್ ಅವರ ವಿಸಿಟ್ ಮಾಡ್ತಿದ್ದೀರಾ? ನನಗೆ ಎರಡು ಶಾಲೆಗೆ ಎರಡು ವಿಸಿಟ್ ಮಾಡಿದ್ರು. ಅಕ್ಷತಾಪಯ್ಯ ಅಕ್ಷತಾಪಯ್ಯ ಬಿಲ್ಡಿಂಗ್ ಸಮಸ್ಯೆ ಇದೆ ಈಶ್ವರ ಮಗಲದಲ್ಲಿ, ಅಲ್ಲಿ ಬಿಲ್ಡಿಂಗ್ ಕಂಜೆಸ್ಟೆಡ್ ಆಗಿದೆ. ಟೆಂಪಾಡಿನೂ ಅದು ಇದರಲ್ಲಿದೆ ಸರ್, ಟೆಂಟ್ ಬಿಲ್ಡಿಂಗ್ ಅದು ಬೇಸ್ ಮೇಲೆ ತುಂಬ ಪ್ರಾಬ್ಲಮ್ ಆಗುತ್ತೆ ಮಕ್ಕಳಿಗೆ. ಒಂಬತ್ತು ಹಾಸ್ಟೆಲ್ ಇದೆ ಸರ್, ಐದು ಪೋಸ್ಟ್ ಮೆಟ್ರಿಕ್ ಗರ್ಲ್ಸ್ ಹಾಸ್ಟೆಲ್, ಎರಡು ಪೋಸ್ಟ್ ಮೆಟ್ರಿಕ್ ಬಾಯ್ಸ್ ಹಾಸ್ಟೆಲ್, ಒಂದು ಪ್ರೀ ಮೆಟ್ರಿಕ್ ಬಾಯ್ಸ್ ಹಾಸ್ಟೆಲ್, ಒಂದು ಪ್ರೀ ಮೆಟ್ರಿಕ್ ಗರ್ಲ್ಸ್ ಹಾಸ್ಟೆಲ್ ಸರ್. ಎಲ್ಲ ಫೆಸಿಲಿಟೀಸ್ ಎಲ್ಲ ಇದೆಯಾ? ಇದೆ ಸರ್, ಎರಡು ಬಿಲ್ಡಿಂಗ್ ಮಾತ್ರ ತುಂಬ ಹಳತು ಸರ್, ಅದು ಅದೊಂದು ಸ್ವಲ್ಪ ರಿಪೇರಿಗೆಲ್ಲ ಅದು ಸರ್ವೆ ಮತ್ತೆ ಬೀರಮಲೆ ಗುಡ್ಡೆ. ತುಂಬಾ ರೆಂಟಿಗೆ ಇದೆ ಸರ್, ಸೋಶಿಯಲ್ ಮೀಡಿಯಾ ಎಲ್ಲ ಬಿಲ್ಡಿಂಗ್ ನಾಲ್ಕು ರೆಂಟ್ ಅಲ್ಲ ಇದೆ. ಹೌದು ಸರ್, ಐದು ರೆಂಟ್ ಅಲ್ಲಿ ಇದೆ ಸರ್. ಮತ್ತೆ ಒಂದು ಉಪ್ಪಿನ ಅಂಗಡಿಯಲ್ಲಿ ಹೊಸ ಕಟ್ಟಡ ಆಗಿದೆ ಸರ್, ಈಗ ಉದ್ಘಾಟನೆಗೆ ಬಾಕಿ ಇದೆ. ಅದಾದ್ರೂ ನಾಲ್ಕೇ ಆಗ್ತದೆ ಸರ್. ವಾಡಿಕೆ ಸರ್, ಬಣ್ಣೂರಲ್ಲಿ ಒಂದು ಪೋಸ್ಟ್ ಮೆಟ್ರಿಕ್ ಗರ್ಲ್ಸ್ ಹಾಸ್ಟೆಲ್ ಒಂದು ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗಿದೆ ಸರ್, 7 crores ಅರ್ಧ ಎಕರೆ ಜಾಗೆಯಲ್ಲಿ, ಅದೀಗ ಬಿಡಬಿಡಿಯಿಂದ ಎಕ್ಸಿಕ್ಯೂಷನ್ ಕೊಟ್ಟಿದ್ದಾರೆ. ನಾವು ಅದನ್ನ ಎಸ್ಟಿಮೇಷನ್ ಮತ್ತೆ ಡಿಸೈನಿಗೆ ಸಬ್ಮಿಷನ್ ಕೊಟ್ಟಿದ್ದೇವೆ ಸರ್. ಅನ್ನದ ವೀಕಲಿ ಟೆಂಡರಿಗೆ ಕಾಲ್ ಆಗಿದೆ, ಎಲ್ಲರಿಗೂ ಬಂತು. ಇನ್ ಜನರಲ್ ಯಾವ್ದಾದ್ರು ಪೆಂಡಿಂಗ್ ಇದೆ ಗೌರ್ಮೆಂಟ್ ಲೆವೆಲಲ್ಲಿ ಬಾಕಿ ಇದೆ ಅಥವಾ ಡಿ ಸಿ ಓ ಲೆವೆಲಲ್ಲಿ ಅಥವಾ ನಿಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಸ್ ಬಾಕಿ ಇದ್ರೆ ನಮ್ಮ ಗಮನ ತನ್ನಿ,
ನಾವು ಕೋಆರ್ಡಿನೇಟ್ ಮಾಡ್ತೀವಿ ಅಥವಾ ನಾವೇ ಮಾತಾಡ್ತೀವಿ. ಗೌರ್ಮೆಂಟ್ ಲೆವೆಲಲ್ಲಿ ಇದ್ರಂತೂ ನಾವು ಅಲ್ಲೇ ಇರ್ತೀವಲ್ವ, ಬೇಕಾದ್ರೆ ನಾನೇ ಅಲ್ಲಿಗೆ ಹೋಗಿ ಬರ್ತೀವಿ, ರಿಕ್ವೆಸ್ಟ್ ಮಾಡ್ಕೊಡ್ತೀವಿ. ಸೀನಿಯರ್ ಆಫೀಸರ್ಸ್ ಇರ್ತಾರೆ, ಒಂದು ಪರಿಚಯ ಇರ್ತಾರೆ, ಅಥವಾ ಆ ಥರದಲ್ಲಿ ನಾವು ಮಾತಾಡ್ತೀವಿ ಎಲ್ಲರಿಗೂ. ಮತ್ತು ಅದು ಪಿ ಡಬ್ಲ್ಯೂ ಡಿ ಇರ್ಬೋದು ಅಥವಾ ಯಾರೇ ಆಗಲಿ, ಪಿ ಆರ್ ಇ ಡಿ ಇರ್ಬೋದು ಅಥವಾ ತಮ್ಮ ಯಾವುದೇ ಇಲಾಖೆಯ ಫೈಲ್ಗಳು ಏನಾದ್ರು ಗೌರ್ಮೆಂಟ್ ಲೆವೆಲಲ್ಲಿ ಬಾಕಿ ಇದ್ದರೆ ಪ್ಲೀಸ್ ಅದ್ರ ಮಾಹಿತಿ ಕೊಟ್ಟರೆ ನಾವು ಫಾಲೋ ಮಾಡ್ತೀವಿ. ಐ ವಿಲ್ ಟ್ರೈ ಮೈ ಬೆಸ್ಟ್ ಟು ಡೂ ಸಮಥಿಂಗ್. ಓಕೆ, ಒಂದೊಂದೇ ಕೊಟ್ಟಿದ್ದೀರಾ ಒಬ್ಬೊಬ್ಬರಿಗೆ? ಯಾರ್ಯಾರು ಇನ್ ಮುಂದೆ ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ ನಾವು ಭಾಳ ಮುಖ್ಯವಾಗಿ ಈಗಲಾಗಲೇ ಹೇಳಿದಲ್ವಾ, ಕಾನ್ಸಂಟ್ರೇಟ್ ಮಾಡೋದು ಭಾಳ ಮುಖ್ಯವಾಗಿ ಮೂರು, ಒಂದು ಹಾಸ್ಟೆಲ್, ಇನ್ನೊಂದು ಎಜುಕೇಷನ್ ಡಿಪಾರ್ಟ್ಮೆಂಟ್, ಇನ್ನೊಂದು ಹೆಲ್ತ್ ಸೆಕ್ಟರ್. ಈ ಮೂರು ಸೆಕ್ಟರ್ಸ್ ಭಾಳ ಮುಖ್ಯ ಆಗುತ್ತೆ. ಈಗ ಹಾಸ್ಟೆಲ್ಸ್ ಯಾಕೆ ಇದು ಮಾಡ್ತಾ ಇದ್ದೀವಿ ಅಂತಂದರೆ, ಮಕ್ಕಳಿಗೆ ಇರೋ ವ್ಯವಸ್ಥೆಯಲ್ಲೇ ಹೈಜಿನಿಕ್ ಆಗಿ ಸಿಗುವಂಥ ಅಥವಾ ನೀಟಾಗಿರುವಂಥ ಕ್ಲೀನ್ ಆಗಿರುವಂಥದ್ದು ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿದೆ. ಸೊ ಆ ಹಿನ್ನೆಲೆಯಲ್ಲಿ ಯಾರ್ಯಾರು ಹಾಸ್ಟೆಲ್ಗೆ ನೂಡಲ್ ಆಫೀಸರ್ ಇದ್ದೀರಾ ಪ್ಲೀಸ್, ಇವತ್ತು ನಾನು ವಿಸಿಟ್ ಮಾಡ್ತೀನಿ. ಸುಮಾರು ಎಲ್ಲವೂ ಆಗಲ್ಲ ನನಗೆ, ಹೆಚ್ಚು ಕಡಿಮೆ 13-14 ಹಾಸ್ಟೆಲ್ಸ್ ಇದೆ, ಎಲ್ಲ ಸೇರಿ ಒಂದು 14 ಹಾಸ್ಟೆಲ್ಸ್ ಇದೆ. ನಾನು ಒಂದು ರ್ಯಾಂಡಮ್ ಆಗಿ ಇವತ್ತು ಒಂದು 6-7 ಹಾಸ್ಟೆಲ್ಸನ್ನು ನಾನು ವಿಸಿಟ್ ಮಾಡ್ತೀನಿ. ನಾನು ಎಲ್ಲಿಗೆ ಹೋಗ್ತೀನಿ ಕೊನೆ ಹೇಳ್ತೀನಿ ಪ್ಲೀಸ್, ಅವರವ್ರ ನೂಡಲ್ ಆಫೀಸರ್ ನಮ್ಮ ಜೊತೆಗೆ ಬಂದು ನಿಮ್ಮ ಮುಚ್ಕೊಂಡು ಹೋದ್ರೆ ಆಯಿತು. ನಮ್ಮ ಇಂಟೆನ್ಷನ್ ಇಷ್ಟೇ, ಹಾಸ್ಟೆಲ್ ಅನ್ನೋದು ಒಂದು ಕ್ಲೀನ್ ಇರಬೇಕು, ಇರುವ ಫೆಸಿಲಿಟೀಸನ್ನು ಚೆನ್ನಾಗಿ ಕೊಡಬೇಕು, ಹೈಜಿನಿಕ್ ಆಗಿರಬೇಕು. ಅಲ್ಲೇನಾದ್ರೂ ತೊಂದರೆಗಳಿದ್ದರೆ ನಮ್ಮ ಹಂತದಲ್ಲಿ ಈಗ ಆ್ಯಸ್ ಆ್ಯನ್ ನೂಡಲ್ ಆಫೀಸರ್ ನಾವು ಏನು ಮಾಡ್ಬೋದು ಅಥವಾ ನೀವು ನಾವು ಸೇರಿಕೊಂಡು ಏನು ಮಾಡ್ಬೋದು ಪ್ಲೀಸ್ ನಮ್ಮ ಜೊತೆ ಬಂದರೆ ನಾವು ಅಲ್ಲಿ ನೋಡಿದಾಗ ಒಂದು ಚೆಕ್ ಲಿಸ್ಟ್ ಇದೆ, ನಾನು ತೊಗೊಂಡು ಬಂದಿದ್ದೀನಿ, ನಾನು ಮಾಡ್ಕೊಂಡು ಬಂದಿದ್ದೀನಿ, ಆ ಚೆಕ್ ಲಿಸ್ಟನ್ನೆಲ್ಲ ಅಬ್ಸರ್ವ್ ಮಾಡ್ತೀನಿ. ಅದರಂತೆ ಇನ್ನು ಮುಂದೆ ಹಾಸ್ಟೆಲ್ಗಳಿಗೆ ಒಂದು ಮಾಡೆಲ್ಲಾಗಿ ಏನಾದ್ರು ಮಾಡಲಿಕ್ಕಾಗತ್ತಾ ಸಲಹೆ ಸೂಚನೆ ಕೊಟ್ಟರೆ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ. ಹಾಗೆ ಪತ್ರಿಕಾ ಮಾಧ್ಯಮದವರು ಇದ್ದಾರೆ ಪ್ಲೀಸ್, ತಾವು ಸಹಿತ ಏನಾದರೂ ತಮ್ಮ ಸಲಹೆಗಳಿದ್ದರೆ ಕೊಡ್ಬೋದು, ನಾವು ಅದನ್ನು ಡೆಫಿನೆಟ್ಲಿ ತೊಗೊಳ್ತೀವಿ. ಯಾಕಂದರೆ ಮಕ್ಕಳು ಅಲ್ಲಿ ಓದುವಾಗ ಅಲ್ಲಿ ಹೆಲ್ತ್ ಅನ್ನೋದು ಮತ್ತೆ ಭಾಳ ಮುಖ್ಯ ಆಗುತ್ತೆ. ಆ್ಯಂಡ್ ಆ ಮಕ್ಕಳಿಗೆ ಒಳ್ಳೆ ರೀತಿ ಸಿಕ್ಕಿದ್ರೆ ಅವ್ರ ಭವಿಷ್ಯ ಚೆನ್ನಾಗಾಗುತ್ತೆ. ಇದು ನನ್ನ ಮಾತಲ್ಲ, ಇದು ಸಿ ಎಸ್ ಮೇಡಮ್ ಅವರು ಖುದ್ದಾಗಿ ಅದನ್ನು ಭಾಳ ಪರ್ಸನಲಾಗಿ ತೆಗೆದುಕೊಂಡು ಹೇಳ್ತಾ ಇದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಹಾಸ್ಟೆಲ್ಗೆ ಯಾರ್ಯಾರು ನೂಡಲ್ ಆಫೀಸರ್ ಇದ್ದೀರಿ ಇನ್ನು ಮುಂದೆ ನೆಗ್ಲೆಕ್ಟ್ ಮಾಡಬೇಡಿ, ಮತ್ತು ಇರೋದನ್ನು ನಮ್ಗೆ ಕರೆಕ್ಟ್ ಹೇಳ್ಬಿಡಿ. ಮತ್ತು ಯಾರೇ ಆಗಲಿ ಆಫೀಸರ್ಸ್ ಸುಮ್ಮನೆ ಮುಚ್ಚಿಡ್ಲಿಕ್ಕೆ ಸುಳ್ಳು ಹೇಳೋದು ಅದು ಇದು ಮಾಡಬೇಡಿ, ಅದು ಆದರೆ ಕಷ್ಟ ಆಗುತ್ತೆ. ನಮ್ದೊಂದಿದೆ, ಹಿಂದೆ ಏನಿತ್ತು ಅದು ನಮ್ಗೆ ಮುಖ್ಯ ಇಲ್ಲ, ಇನ್ನು ಮುಂದೆ ಏನಾಗಬೇಕು ಅದನ್ನು ನಾವು ಮಾಡೋಣ. ಎಷ್ಟು ಮಟ್ಟಿಗೆ ಆಗತ್ತೆ ಅಷ್ಟು, ಎಲ್ಲವುದನ್ನು ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ನಮ್ಮದು ಒಂದು ಲಿಮಿಟೇಷನ್ ಇದೆ, ಅಧಿಕಾರಿಗೆ ಅವ್ರದ್ದೇ ಆದ ಇತಿಮಿತಿಗಳಿದ್ದಾವೆ. ನಮಗೆ ಆ ಇತಿಮಿತಿ ಒಳಗೆ ನಾವು ಮಿತಿಮೀರಿ ಒಂದು ಸ್ವಲ್ಪ ನಮ್ಮ ಎಫರ್ಟ್ ಹಾಕಿ ವೈಯಕ್ತಿಕ ಗಮನ ಹರಿಸ್ಬಿಟ್ಟು ಅವುಗಳ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡೋಣ. ಮತ್ತು ಯಾವುದೇ ಇಲಾಖೆ ಆಗಲಿ ತಾನು ಕೊಡುವಂಥ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಮುಟ್ಟಿಸಿ, ಭಾಳ ಮುಖ್ಯವಾಗಿ ನಮ್ಮ ರೆವಿನ್ಯೂ ಇಲಾಖೆಯಲ್ಲಿ ಯಾವುದೇ ಪರಿಹಾರ ಇರ್ಬೋದು ಅಥವಾ ಯಾವುದೇ ಯೋಜನೆಗಳಿರ್ಬೋದು ಅವುಗಳನ್ನು ಮುಟ್ಟಿಸುವಂಥ ಕೆಲಸವನ್ನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಮಾಡಬೇಕು. ಎಸ್ಪೆಷಲಿ ಮಳೆಗಾಲದಲ್ಲಿ ಪರಿಹಾರ ಆದರೆ, ಬೆಳೆ ಪರಿಹಾರ ಇದ್ದರೆ ಅಥವಾ ಮನೆ ಪರಿಹಾರ ಇದ್ದರೆ ಯಾವ ಕಾರಣಕ್ಕೂ ಅವುಗಳು ತಕ್ಷಣ ಕೊಡಬೇಕು. ಅದೇ ರೀತಿ ಬೇರೆ ಬೇರೆ ಇಲಾಖೆಗಳಲ್ಲಿ ಆ ಥರದ ಯೋಜನೆಗಳಿದ್ದರೆ ಆ ಫಲಾನುಭವಿಗಳಿಗೆ ಮುಟ್ಟಿಸುವಂಥ ಕೆಲಸ ಆಗಬೇಕು. ಸುಮ್ಮನೆ ರೀಸನ್ನಿಂದ ಅದು ಡಿಲೇ ಆಗಬಾರ್ದು. ಸಣ್ಣ ಸಣ್ಣ ರೀಸನ್ ಇರುತ್ತೆ, ಸಣ್ಣ ಸಣ್ಣ ಕ್ವಾರಿ ಇರುತ್ತೆ, ಅವುಗಳಿಂದಲೇ ಇಂಟರ್ ಡಿಪಾರ್ಟ್ಮೆಂಟಲ್ಲಿ ಅವ್ರ ಮೇಲೆ ಇವ್ರು ಬ್ಲೇಮ್ ಮಾಡೋದು, ಇವ್ರ ಮೇಲೆ ಅವ್ರು ಬ್ಲೇಮ್ ಮಾಡೋದು, ಪ್ಲೀಸ್ ಅದನ್ನು ಮಾಡಬೇಡಿ. ನಾವು ಇಲ್ಲಿಲ್ಲೇ ಇರ್ತೀವಿ, ಅದನ್ನು ಸೊಲ್ಯೂಷನನ್ನು ಕಾಣ್ಕೊಳ್ಳಿ. ಕೆಲವೊಂದು ಟೈಮ್ ಕಷ್ಟ ಆಗುತ್ತೆ, ಆಯಾ ಡಿಪಾರ್ಟ್ಮೆಂಟಲ್ಲಿ ಅವ್ರದೇ ಒಂದು ಕಾನೂನು ಇರುತ್ತೆ ಅಥವಾ ಸಿಸ್ಟಮ್ ಇರುತ್ತೆ, ನಿಮ್ಮದೇ ಒಂದು ಸಿಸ್ಟಮ್ ಇರುತ್ತೆ, ಅವಾಗ ಕೋಆರ್ಡಿನೇಷನ್ ಆಗಲ್ಲ, ಗೊತ್ತು ನನಗೆ. ಯಾಕಂದ್ರೆ ನಾನು ಇಷ್ಟು ವರ್ಷ ಕೆಲಸ ಮಾಡಿದ್ದೀನಿ, ಹಾಗಂದ ಮಾತ್ರಕ್ಕೆ ಆಗದೇ ಇಲ್ಲ ಅಂತಲ್ಲ, ಯಾವ ಲೆವೆಲ್ಗೆ ಆಗುತ್ತೆ ಅಲ್ಲಿಗೆ ಒಂದು ಅಪ್ರೋಚ್ ಮಾಡಿ, ಅವ್ರನ್ನ ಆಗಲ್ಲ ಅಂದರೆ ಏನು ಮಾಡಲಿಕ್ಕಾಗಲ್ಲ. ಬಟ್ ಸುಮ್ಮನೆ ಬ್ಲೇಮ್ ಮಾತ್ರ ಇಲ್ಲ, ಅವ್ರ ಕೈಯಲ್ಲಿದೆ ಅವ್ರು ಮಾಡಿಲ್ಲ, ಇವ್ರ ಕೈಯಲ್ಲಿದೆ ಇವ್ರು ಮಾಡಿಲ್ಲ ಅಂತೇಳಿ ಡಿಪಾರ್ಟ್ಮೆಂಟ್ ಮೇಲೆ ಬ್ಲೇಮ್ ಮಾಡ್ಕೊಳ್ಬೇಡಿ. ನಾವೊಂದು ಟೀಮ್ ವರ್ಕ್ ಆಗಿ ಮಾಡುವ, ಆ ಟೀಮ್ ವರ್ಕ್ ಆಗಿ ಮಾಡಿಕೊಂಡು ಅದನ್ನು ಮಾಡಿದರೆ ಡೆಫಿನೆಟ್ಲಿ ಆಗುತ್ತೆ. ನಾವು ಸಣ್ಣ ಸಣ್ಣ ಇಶ್ಯೂ ಇಟ್ಕೊಂಡು ಅದನ್ನು ದೊಡ್ಡ ರೂಪ ಮಾಡಿಕೊಂಡು ಆ ಸಮಸ್ಯೆಯನ್ನು ಹಾಗೆ ಇಟ್ಕೊಳ್ತೀವಿ. ಆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅದು ಆಗಬಾರ್ದು ಅಂತ ನಾನು ಹೇಳಿಕ್ಕೆ ಬಯಸ್ತೇನೆ. ನಮ್ಮದು ನರೇಗಾ ಆಗಿದೆ, 135,790 ಟಾರ್ಗೆಟ್ ಇತ್ತು ಸರ್, ಅದರಲ್ಲಿ 94,600 ಮ್ಯಾಂಡೇಸ್ ಆಗಿದೆ, ಸುಮಾರು 70% ಆಗಿದೆ. ನಾವು 100% ಮಾಡ್ತೇವೆ ಸರ್, ಲಾಸ್ಟ್ ಸುಮಾರು 10%.
ಜನಕ್ಕೆ ಸ್ವಲ್ಪ ಅರೇಂಜ್ಮೆಂಟು ಮತ್ತು ಸ್ವಲ್ಪ ನಾನು ಪಬ್ಲಿಕ್ ವರ್ಕ್ ತೆಗೆದಿದ್ದೀವಿ ಸರ್, ಬಿಲ್ಡಿಂಗ್ ಅಂಥದ್ದು ಸ್ವಲ್ಪ ಏನಾದರೂ ಶೆಡ್ಡು ಗ್ರಾಮ ಪಂಚಾಯತಿ ಕಚೇರಿ ಕಟ್ಟಡ ಆ ಥರ ಎಲ್ಲ ಯೂಸ್ ಮಾಡ್ಕೊತೀವಿ. ಮತ್ತು ತೋಟಗಾರಿಕೆ ಸ್ವಲ್ಪ ಸ್ಯಾಚುರೇಷನ್ ರೀಚ್ ಆಗಿದೆ ಸರ್, ಚೆನ್ನಾಗಿದೆ ಸರ್. ಮೂರು ಸಸಿ ನೆಟ್ಟರೆ ನಾವು 20,000 ಕೊಡ್ತೇವೆ ಸರ್. ಈಗ ಮತ್ತೆ ಸ್ಯಾಚುರೇಷನ್ ಸ್ವಲ್ಪ ರೀಚ್ ಆಗಿದೆ ಸರ್. ಒಂದು 2 ಎಕರೆ 5 ಎಕರೆ ಇದ್ರೆ ಕಳೆದ 10-12 ವರ್ಷಗಳಿಂದ ಕೊಟ್ಟು ಕೊಟ್ಟು ಈಗ ಜಾಗ ಇಲ್ಲ ಸರ್. ಅವ್ರ ಮೇಲೆ ಸರ್ಕಾರಿ ಜಾಗ ಹೋದ್ರೆ ಮತ್ತೆ ಬಾವಿಗೆ ಸ್ವಲ್ಪ ಟಾರ್ಗೆಟ್ ಕೊಟ್ಟು ಮ್ಯಾನೇಜ್ ಮಾಡ್ತಿದ್ದೀವಿ ಸರ್. ನಮ್ಮ ರೆವಿನ್ಯೂದು ರೆವಿನ್ಯೂ ಇನ್ ಜನರಲ್ ನಾನೇನು ಲೆಕ್ಕ ಕೇಳಲ್ಲ, ಕೆಲಸ ಆಗಿದೆ ಅಂತ ಹೇಳಿ. ನಿಮ್ಮಲ್ಲಿ ಮನೆಗಳು ಬಿದ್ದಿದ್ದು ಇತ್ತ ಈ ಸಾರಿ ಮಳೆಯಲ್ಲಿ? ಎಷ್ಟು ಮನೆಗಳು ಹಾನಿ ಆಗಿತ್ತು ಲೆಕ್ಕ ಇದೆಯಾ? ಪಕ್ಕ ಮನೆಗಳು ಒಂದು ಸರ, ಮತ್ತೆ ಪಕ್ಕ ತೀವ್ರ ಹಾನಿ ಉಂಟು ಸರ್. ಮತ್ತೆ ಕಚ್ಚಾ ಮನೆಗಳು ಪಕ್ಕ ಮನೆ ಭಾಗಶಃ ಹಾನಿ 92 ಆಗಿದೆ ಸರ್. ಜಾನುವಾರುಗಳು 4 ಸರ್. ಎಲ್ಲ ಪರಿಹಾರ ಕೊಟ್ಟಾಗಿದೆಯಾ? ಹಾ, ಕೊಟ್ಟಾಗಿದೆ ಸರ್. ಬೆಳೆ ಹಾನಿ ಏನಾದ್ರು ಇತ್ತ? ಅಲ್ಲ, ಏನಾದ್ರು ಹಾನಿ ಆಗಿತ್ತ? ಕೊಟ್ಟಿದ್ದಾರ ಪರಿಹಾರ? ರೈತರಿಂದ ಏನು ಇದಿಲ್ಲ, ಅಬ್ಜೆಕ್ಷನ್ ಏನಿಲ್ಲ. ಇದು ಕೃಷಿ ಇಲಾಖೆ 0.5 ಸಮ್ ಪರಿಹಾರ ಕೊಟ್ಟಿದ್ದಾರ? 4 ಫಾರ್ಮರ್ಸ್ 0.5 ಸಮ್ ಇಂಜಿನಿಯರಿಂಗ್ ರೋಡ್ ರೆಗ್ಯುಲರ್ ಆನ್ಯುವಲ್ ಮೇಂಟೆನೆನ್ಸ್. ನಾವು ಈಗ ಪ್ಯಾಚ್ ವರ್ಕ್, ಈಗ ಮಳೆ ಸೀಸನ್ ಮುಗಿತಲ್ಲ ಸರ್, ಸ್ಟಾರ್ಟ್ ಮಾಡಿದ್ದಾರೆ ಜಂಗಲ್ ಕಟ್ಟಿಂಗ್ ಎಲ್ಲ. ಸೊ ಪ್ಯಾಚ್ ಈಗ ಪ್ಲಾಂಟ್ ಅನದರ್ 1 ವೀಕಲ್ಲಿ ಸ್ಟಾರ್ಟ್ ಆಗ್ತದೆ. ಸೊ ಡಾಮರ್ ಪ್ಯಾಚು ಇಮಿಡಿಯೇಟ್ ಸ್ಟಾರ್ಟ್ ಆಗ್ತದೆ ಸರ್. ಮತ್ತು ನಮ್ಮಲ್ಲಿ ಈಗ ಮೇಜರ್ ಅಂತ ಹೇಳಿದ್ರೆ ಪುತ್ತೂರು ಪಿನಂಗಡಿದ್ದು SIDPಯಲ್ಲಿ ಹೊಸ ರೋಡ್ ಸ್ಯಾಂಕ್ಷನ್ ಆಗಿದೆ 20 ಕೋಟಿ. ನಮ್ಮ RID ಜಂಕ್ಷನಿಂದ 3 ಇಂಚಲ್ಲಿ ಈಗ ಕಾಂಕ್ರೀಟ್ ಗಾರ್ಡನ್ 4 ಲೇನಿಗೆ ಸ್ಯಾಂಕ್ಷನ್ ಆಗಿದೆ ಸರ್. ಸೊ ಅದು ಈಗ ನಾವು ಕಮೆಂಟ್ಸ್ ಮಾಡ್ತೇವೆ ಸರ್. ಬಹಳ ಚೆನ್ನಾಗಿ ವರ್ಕ್ಔಟ್ ಒಂದು ಇಶ್ಯೂ ಆಗಿ ಪೆಂಡಿಂಗ್ ಇದೆ ಸರ್. ವಾಟರ್ ಸಪ್ಲೈ ಸರ್ ಒಟ್ಟು ಬ್ಯಾಚ್ ಒನ್ನಲ್ಲಿ 43 ವರ್ಕ್ಸ್ ಇತ್ತು ಸರ್. JJM ಅಲ್ಲಿ 43 ವರ್ಕ್ಸ್ ಕಂಪ್ಲೀಟ್ ಆಗಿ ಹ್ಯಾಂಡ್ ಓವರ್ ಆಗಿದೆ ಸರ್. JJM ಬ್ಯಾಚ್ 2 ಅಲ್ಲಿ 32 ವರ್ಕ್ಸ್ ಇತ್ತು ಸರ್. ಪುತ್ತೂರು ತಾಲೂಕು ಸಂಬಂಧಪಟ್ಟ 32 ವರ್ಕು ಕಂಪ್ಲೀಷನ್ ಆಗಿ ಪಂಚಾಯತಿ ಹ್ಯಾಂಡ್ ಓವರ್ ಆಗಿತ್ತು. ಇಶ್ಯೂ ಏನಿಲ್ಲ ಸರ್. ಏನೇನು ಸಮಸ್ಯೆಗೆ ಇಲ್ಲ ಸರ್. ಪ್ರೆಸೆಂಟ್ಲಿ ಏನಿಲ್ಲ. ಒಂದು ಅಡಿಕೆ ಸ್ಕೀಮ್ ಅಂತೇಳಿ ಮಂಡಿಲೆ ಸ್ಕೀಮ್ ಇದೆ ಸರ್. ಬೆಳ್ತಂಗಡಿ ಇದು ನಮ್ಮದು 3 ತಾಲೂಕು ಸೇರಿ ಸರ್. ಸುಳ್ಯ, ಪುತ್ತೂರು ಮತ್ತು ಕಡಬದಲ್ಲಿ. ಕಡಬಕ್ಕೆ ಬೇರೆ ಸ್ಕೀಮ್ ಇದೆ ಸರ್. ಕಡಬ ಪುತ್ತೂರು ಸೇರಿ ಒಂದು ಅಡಿಕೆ ಸ್ಕೀಮ್ ಅಂತ ಸ್ಯಾಂಕ್ಷನ್ ಆಗಿದೆ ಸರ್. ಅದು ಈ ಪ್ರೆಸೆಂಟ್ ಮೊನ್ನೆ DSR ಕ್ಲಿಯರ್ ಆಗಿದೆ ಸರ್. ಇನ್ನೂ ಕೆಲಸ ಸ್ಟಾರ್ಟ್ ಆಗ್ತದೆ ಸರ್. ಪೈಪ್ ಎಲ್ಲ ಅರ್ಬನ್ ವಾಟರ್ ಸಪ್ಲೈ ಇದೆಲ್ಲ ಅರ್ಬನ್ ವಾಟರ್ ಸಪ್ಲೈ ಯಾರು ಬಂದಿಲ್ವಾ? ಇಲ್ಲ, ಇಂಜಿನಿಯರ್ಸ್ ಇದ್ದಾರೆ ಅಲ್ಲಿ. ನಗರಸಭೆ ಸರ್, ಸಿಟಿ ಅಲ್ಲಿ ಜಲಸಿರಿ ಅವರು ನೋಡ್ತಾ ಇದ್ದಾರೆ ಸರ್. ಈಗ ಅವ್ರಿಗೆ 2 ಹವರ್ ಆಗಿದೆ ಸರ್. ಒಂದು ಟೆಸ್ಟಿಂಗ್ ಪೀರಿಯಡ್ ಅಲ್ಲಿ ಇದೆ ಸರ್. ಇವತ್ತು 24 ಅವರ್ಸ್ 24x7 ಅವರೇ ಮಾಡ್ತಾರೆ ಸರ್. ಎಲ್ಲ ಸಿರಿ ನೋಡ್ತಾ ಇದ್ದಾರೆ. ಹೌದು ಸರ್. ವಿಟ್ಲ ಇಲ್ಲ, ಇದು ಔಟ್ ಆಫ್ ಇದು. ವಿಟ್ಲ ಸ್ಟಾರ್ಟ್ ಮಾಡಿದಾರ? ಯಾರಿಗೆ ಗೊತ್ತಿಲ್ಲ. ಎಜುಕೇಷನ್ ಸ್ಕಾಲರ್ಶಿಪ್ ಆನ್ಲೈನ್ ಸರ್. ಸ್ಕಾಲರ್ಶಿಪ್ ಎಲ್ಲ ಸ್ಟೂಡೆಂಟ್ಸ್ 100% ಎಲ್ಲ 100% ಆಗಿದೆ. ಲಾಸ್ಟ್ ಇಯರ್ ರಿಸಲ್ಟ್ ಅಂತ 97.47 SSLC ರಿಸಲ್ಟ್ ಇತ್ತು ಸರ್. ಓನ್ಲಿ 100 ಮಕ್ಕಳು ಫೇಲ್ ಆಗಿದೆ ನಮ್ಗೆ. ಈ ವರ್ಷ ರಿಸಲ್ಟ್ ತೆಗಿದಾಗೆ 100 ಮಾಡ್ತಾ ಇದ್ವಿ. ಬಟ್ ನನ್ನೇ ಸಮಸ್ಯೆ ಏನಂದ್ರೆ ಓಡಾಡಕ್ಕೆ ಬೇಕೇನಿಲ್ಲ ಸರ್. ಇದು ಪ್ರೌಢಶಾಲೆ ಎಷ್ಟಿದೆ? 23 ಗೌರ್ಮೆಂಟ್ ಇದೆ ಸರ್.
ಲಾಸ್ಟ್ ಇಯರ್ ಟೋಟಲ್ 84ರಲ್ಲಿ 55 ಸರ್ ನಿಮಗೆ ವೆಹಿಕಲ್ ಇದು ತಗೊಳಕ್ ಬರಲ್ಲ ಅವರಿಗೆ ಔಟ್ ಸೋರ್ಸ್ ತಗೊಳ್ಳಿಕ್ಕೆ ಫಂಡ್ ಇಲ್ಲ ಸರ್ ಔಟ್ ಸೋರ್ಸ್ ಹೋದ ವರ್ಷ ಔಟ್ ಸೋರ್ಸ್ ಅಲ್ಲಿ ಮಾಡಿದ್ವಿ ನಿಮ್ಮ ಡಿಡಿಪಿ ಅಲ್ಲಿ ಕೇಳ್ಕೊಂಡು ಡಿಡಿಪಿ ಏನಾಗ್ತದೆ ನಮ್ಮಲ್ಲಿ ಎರಡು ಎಡಪ್ ಅಕೌಂಟ್ ಇದೆ ಸರ್ 61 64 ಅಂತ 61 ದೊಡ್ಡ ಇದೆ ಅದ್ರಲ್ಲಿ ಖರ್ಚು ಮಾಡಬೇಡಿ ಅಂತ ಸಿ ಎಸ್ ಸಾಹೇಬ್ರು ನಮಗೆ ರೈಟಿಂಗಲ್ಲಿ ಕೊಟ್ಬಿಟ್ರು ಹಾಗಾಗಿ 61 ದುಡ್ಡು ಇದ್ರೂ ನಾವು ಖರ್ಚು ಮಾಡೋಕೆ ಆಗ್ತಾ ಇಲ್ಲ 64ಗೆ ದುಡ್ಡು ಬೇಕು ಬರ್ದಿದ್ವಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಅಲ್ಲಿಂದ ಅಪ್ಪ ಹಾಕಿ ಫೈನಾನ್ಸ್ ಅಲ್ಲಿ ಫೈನಾನ್ಸ್ ಕಾರ್ಡ್ ಸರ್ ನಮಗೆ ನಂಬರ್ ಕೊಡಿ ಅದು ಕೊಡ್ತೀವಿ ವೆಹಿಕಲ್ ಆಲ್ಟರ್ನೇಟಿವ್ ವ್ಯವಸ್ಥೆಗೆ ಇಲ್ಲ ಹಾಗಾದ್ರೆ ಏನಿಲ್ಲ ಸರ್ ಎರಡು ತಲ ಕಡಬ ಅಂತ ತೋರು ಮೇಂಟೈನ್ ಮಾಡೋದು ತುಂಬ ಕಷ್ಟ ಅಂಗನವಾಡಿ ಎಷ್ಟಿದೆ ಅಂಗನವಾಡಿ ನಮಗೆ ಪುತ್ತೂರಿಗೆ ಬಂದ್ಬಿಟ್ಟು 210ಲ್ಲಿದೆ ಸರ್ ಅದರಲ್ಲಿ 215 ನಮ್ಮ ಸ್ವಂತ ಅಂಗನವಾಡಿ ಕಟ್ಟಡ ಇದೆ ಸರ್ ಇನ್ನು ಎರಡು ಅಂಗನವಾಡಿ ಕೇಂದ್ರಕ್ಕೆ ಈ ಸಲ ಈ ವರ್ಷದಲ್ಲಿ ಮಂಜೂರತಿ ಆಗಿದೆ ಸರ್ ಪ್ರಾರಂಭ ಆಗ್ಬೇಕು ಅಷ್ಟೇ ಮತ್ತೆ ಸ್ಕೀಮ್ಸ್ಗಳಲ್ಲಿ ಸರ್ ನಮ್ಮದು ಭಾಗ್ಯಲಕ್ಷ್ಮಿಗೆ ಸರ್ 2006ಅಲ್ಲಿ ಜನಿಸಿದಂಥ ಮಕ್ಕಳಿಗೆ 509 ಜನ ಇದ್ದಾರೆ ಸರ್ ಪರಿಪಕ್ವ ಮಕ್ಕಳಿಗೆ ಅದರಲ್ಲಿ ಎರಡು ಮಕ್ಕಳು ಫಲಾನುಭವಿಗಳು ಮರಣ ಹೊಂದಿದ್ದಾರೆ ಸೊ ಈಗ ಸೈಟ್ ಓಪನ್ ಆಗುತ್ತೆ ಅದನ್ನು ಓಪನ್ ಆದ ನಂತರ ಅದನ್ನು ಅಪ್ಡೇಟ್ ಮಾಡ್ತಾರೆ ಸರ್ ಅಪ್ ಟು ಇಲ್ಲಿವರೆಗೂ ನಾವು ಹಾರ್ಡ್ ಕಾಪಿನ ಕಲೆಕ್ಟ್ ಮಾಡಿದಂಥದ್ದು 300 ಹೋಗಿದೆ ಸರ್ ಮತ್ತು ಗೃಹಲಕ್ಷ್ಮಿ ಬಂದುಬಿಟ್ಟು ನಮ್ಮ ಕಾರಿಗೆ ಕೊಟ್ಟಿರೋದು 4365 ಅದರಲ್ಲಿ ಅಚೀವ್ ಮಾಡಿರುವಂಥದ್ದು 36691 ಸರ್ ಇದು ರಿಮೈನಿಂಗ್ ಯಾಕೆ ಆಗಿಲ್ಲ ಅಂದರೆ ಬಿ ಪಿ ಎಲ್ ಅಪ್ಡೇಟ್ ಆಗಿರ್ಬೋದು ಅಥವಾ ಮನೆ ಯಜಮಾನ ಹೆಸರಿನಲ್ಲಿ ಇರ್ಬೋದು ಸರ್ ಕಾರ್ಡ್ ಹಾಗಾಗಿ ಅದನ್ನೆಲ್ಲ ಬಾಕಿ ಇದೆ ಮತ್ತು ಉದ್ಯೋಗಿಗಳಲ್ಲಿ ನಮಗೆ ಈ ವರ್ಷ 4 ಟಾರ್ಗೆಟ್ ಕೊಟ್ಟಿದ್ದಾರೆ ಅದರಲ್ಲಿ ಎಸ್ಸಿ 1 ಅಲ್ಪ 1 ಈ ಥರ 2 ಸರ್ ಅದು ಫೈನಲೈಸ್ ಆಗಬೇಕು ಪಟ್ಟಿ ಕೊಟ್ಟಿದ್ದೇನೆ ಮೆಲಿಸಲ್ಲಿಗೆ ನೆಕ್ಸ್ಟ್ ಮಾತೃವಂದನದಲ್ಲಿ ಸರ್ ನಮಗೆ ಗುರಿ ಇರುವಂಥದ್ದು ವರ್ಷಕ್ಕೆ 1224 ಅದರಲ್ಲಿ ನವಂಬರ್ವರೆಗೂ ಕನ್ಸಿಡರ್ ಮಾಡಿದಾಗ ನಮಗೆ 724 ಟಾರ್ಗೆಟ್ ರೀಚ್ ಮಾಡಿದ್ದೇನೆ ಸರ್ ನೆಕ್ಸ್ಟ್ ಸ್ತ್ರೀಶಕ್ತಿ ಯೋಜನೆಯಡಿಯಲ್ಲಿ ಸರ್ ನಮಗೆ 832 ಗುಂಪುಗಳಿದೆ ಸರ್ ಟೋಟಲ್ ಕಡಬ ಆ್ಯಂಡ್ ಪುತ್ತೂರು ಸೇರಿ ಸರ್ ಸಮಸ್ಯೆ ನಮಗೆ ಇರುವಂಥದ್ದು ಹೆಚ್ಚಾಗಿ ಸರ್ ಗೃಹಲಕ್ಷ್ಮಿಗೆ ಬರ್ತಾ ಉಂಟು ಐ ಟಿ ಜಿ ಎಸ್ ಇದ್ದ ಕಾರಣ ಸಮಸ್ಯೆ ಇದೆ ಸರ್ ಏನು ಸಮಸ್ಯೆ ಇದೆ ಅಲ್ಲ ಸರ್ ಇದಕ್ಕೆ ಐ ಟಿ ಜಿ ಎಸ್ ಇದ್ರು ನಮಗೆ ಟೋಟಲ್ 140,000 ಸಬ್ಮಿಟ್ ಮಾಡಿದ್ದಾರೆ ಬಟ್ ಅದನ್ನು ಟೆಕ್ನಿಕಲ್ನಲ್ಲಿ ಅದನ್ನೆಲ್ಲ ತಗೋತಾ ಇಲ್ಲ ಆ ಥರ ತಗೋತಿರೋದು ಎಷ್ಟಿದೆ 147 ಸರ್ ಮತ್ತು ಎನ್ ಪಿ ಸಿ ಐ ಮ್ಯಾಪಿಂಗ್ ಆಗೋದು ಸರ್ ನಮ್ಮಲ್ಲಿ ಏನಿದೆ ಅಂತ ಹೇಳಿದ್ರೆ ಫೇಲ್ಯೂರ್ ಇದ್ದದ್ದು 915 ಇದೆ ಸರ್ ಬಟ್ ಕೆಲವೊಬ್ಬರೆಲ್ಲ ಅದು ಅಕೌಂಟ್ ಕೊಡಲಿಕ್ಕೆ ಹಿಂಜರಿತಾ ಇದ್ದಾರೆ ಸರ್ ಅಕೌಂಟ್ ಕೊಡಲಿಕ್ಕೆಲ್ಲ ಹಿಂಜರಿತಾ ಇದ್ದಾರೆ ಸರ್ ಮತ್ತೆ ರೀಸನ್ ಏನು ಸರ್ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಅಕೌಂಟಲ್ಲಿ ತಗೊಂಡು ಬೇರೆ ಯಾವ್ದಕ್ಕಾಗಿ ಮೊಬೈಲ್ ಎಲ್ಲ ಇರ್ತದೆ ಜನ ಇದ್ದಾರೆ 297 ಇದ್ದಾರೆ ಸ್ವಲ್ಪ ಹೇಳಿ ಅದನ್ನು ಪ್ರಮೋಟ್ ಮಾಡಿ ಪ್ಲೀಸ್ 297 ಅಕೌಂಟ್ ಕೊಡೋಕೆ ಇದ್ದಾರೆ ಡಿಪಾರ್ಟ್ಮೆಂಟ್ ಅವರೇ ಬಂದರೆ ಕರೆಕ್ಟಾಗಿ ಕೊಡಿ ಕನ್ಫರ್ಮ್ ಮಾಡ್ಕೊಂಡೇ ಕೊಡಿ ಅಂತ ಹೇಳ್ಬಿಟ್ಟು ನೀವು ಮಾಡಿ ಅಂತ ಅಂತಲ್ಲ ಅಲ್ವಾ ಯಾಕಂದರೆ ಒಂದು 2000 ಸಿಗತ್ತೆ ಅನ್ನೋದು ಇದೆಯಲ್ಲ ಅದು ಬಡವರಿಗೆ ಒಳ್ಳೆ ಅಮೌಂಟ್ ಅದು ಮತ್ತು ಅದು ಅವ್ರಿಗೆ ಗೊತ್ತಿರಲ್ಲ ಪಾಪ ಅವ್ರದ್ದು ತಪ್ಪಲ್ಲ ನಾವು ಅವ್ರು ಕೊಡ್ತಾ ಇಲ್ಲ ಅಂತಲ್ಲ ಎಜುಕೇಟ್ ಮಾಡಬೇಕಾಗತ್ತೆ ಅದು ಹೇಳೋದು ಹೇಳಿದ್ರೆ ಅದು ಆಗುತ್ತೆ ಪೇಪರ್ನವ್ರು ಹೇಳ್ಬಿಟ್ರೆ ತಕ್ಷಣ ಭಾಳ ಇನ್ಫ್ಲೂಯೆನ್ಸ್ ಆಗುತ್ತೆ ನನಗೆ ಗೊತ್ತಿದ್ದ ಹಾಗೆ ಹಾಗೆ ತಮ್ಮ ಕಡೆಯಿಂದ ಒಂದು ಸುಮ್ಮನೆ ಒಂದು ಆ ಥರ ಇರುತ್ತೆ ಬಟ್ ನೋಡಿಯೇ ಕೊಡಿ ಅಂತಲೇ ಬರೀ ತಾವೇನು ಇದೆ ಅಂತ ತಮ್ಮ ಲ್ಯಾಂಗ್ವೇಜ್ ಚೆನ್ನಾಗಿರುತ್ತೆ ಆ ಥರ ಅಂತ ಕನ್ವಿನ್ಸ್ ಮಾಡೋದು ಆ ಥರದ ಯಾಕಂದ್ರೆ 297 ಅಂತ ಯೂಸ್ ಆಯಿತು ಅಕೌಂಟ್ ಕೊಡಲಿಕ್ಕೆ ಭಯಪಡೋದಂತ ಅವರಿಗೆ ಅದನ್ನು ಎಜುಕೇಟ್ ಮಾಡಿ ಅದನ್ನು ನೀವು ಯಾವ ರೀತಿ ಅಂತ ಒಂದು ಸ್ವಲ್ಪ ಅವ್ರಿಗೆ ಕೊಟ್ಟರೆ ಪೇಪರ್ನವರಿಗೆ ಈಗಿದೆ ನಾವು ಇದು ಈ ಥರ ಈ ಥರ ಮಾಡ್ತೀವಿ ನಿಮ್ದು ಯಾವುದೇ ತೊಂದರೆ ಆಗಲ್ಲ ಅನ್ನೋದು ಒಂದು ಸಣ್ಣ ಮಾಹಿತಿ ಕೊಡಿ ನಾವು ತೊಗೊಳೋದು ಇಷ್ಟಕ್ಕೆ ಈಗ ನಿಮ್ಮದು ಆನ್ಲೈನಲ್ಲೇ ಬರುತ್ತೆ ನಿಮ್ಮ ಅಕೌಂಟ್ ನಮ್ಗೆ ಯಾರಿಗೂ ಗೊತ್ತಾಗಲ್ಲ ಅಕೌಂಟಿನ ಫುಲ್ ಡಿಜಿಟ್ಸ್ ಅನ್ನೋದು ಯಾರಿಗೂ ಗೊತ್ತಾಗಲ್ಲ ಮೊಬೈಲ್ ಆದರೂ ಅಷ್ಟೇ
ಆತಂಕದಲ್ಲಿ ಹೇಳಿ ತೊಗೊಂಡ್ರೆ ಅದು ಕರೆಕ್ಟ್ ಆಗಿದ್ದರೆ ಕೆಲವರು ಮುಂದೆ ಬರ್ತಾರೆ. ಓಕೆ, ನೆಕ್ಸ್ಟ್ ಸಮಸ್ಯೆ. ಮತ್ತೆ ಸಮಸ್ಯೆ ಅಷ್ಟೇ ಹೇಳ್ಬೇಡಿ, ಸೊಲ್ಯೂಷನ್ ನಿಮ್ಮ ಕಡೆಯಿಂದ ನಂಗೆ ಹೇಳಬೇಕು. ಕಟ್ಟಡ ಇಲ್ವೇ ಇಲ್ಲ, ಇದರಲ್ಲಿ ಗಿರುಮಲೆಯಲ್ಲಿ ಆಫೀಸ್ ಹತ್ರ ನೀವೇ ಇದ್ಬಿಟ್ಟು ಅವ್ರಿಗೆ ಒಂದು ಇದು ಮಾಡ್ಕೊಡ್ತಾರಲ್ರಿ, ಅಕ್ಕಪಕ್ಕ ಇದ್ದಾರೆ ತಗೊಂಡು ಹೋಗ್ಬೇಕಪ್ಪ. ಅವ್ರ ಪುನಿ ಕರೆಕ್ಟ್ ಇದೆಯಾ? ಅವ್ರು ಚೆನ್ನಾಗಿದ್ಯಾ? ಅಲ್ಲಲ್ಲ ಮನೆ ಅದ ನಿಮ್ಮ ಆಫೀಸ್ ಬಿಲ್ಡಿಂಗ್ ಚೆನ್ನಾಗಿದೆಯಾ? ನೀವು ಚೆನ್ನಾಗಿ ಹೇಳ್ಕೊಂಡು ಪಕ್ಕದವ್ರು ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಹೇಗೆ? ನಾವು ಆತರ ಆಚೆ ಮಾತಾಡ್ತಾ ಇದೀವಿ. ನೋಡೋಣ, ರಾಕೇಶ್ ಇವರು ದಯಾನಂದ್ ಸರ್ ಇದ್ರು, ನಿಮ್ಮ ಕಮಿಷನ್ ಅಲ್ವಾ? ಅವರು ಬಹಳ ನನಗೆ ಹತ್ರ ಇದ್ರು, ಇದ್ರೆ ಒಂದ್ ಸ್ವಲ್ಪ ಜಗಳ ಮಾಡಿದಾರ ತಗೋಬಹುದು ಬೇಕು ಅಂತ. ನೋಡೋಣ, ಟ್ರೈ ಅಗತ್ಯ ಇಲ್ಲ ನೋಡುವ, ಬಟ್ ಟ್ರೈ ಮಾಡ್ತೀನಿ. ನಂಗೆ ಅದಂದ್ರೆ ಏನಾದ್ರು ಪ್ರಪೋಸಲ್ ಮಾಡಿದೀರಾ? ಲೈನ್ ಎಸ್ಟಿಮೇಟ್ ಮಾಡಿದೀರಾ? ಗೌರ್ಮೆಂಟ್ ಹೋಗಿದ್ಯಾ? ಯಾರಿದೆ, ಯಾರಿಗೆ ಇಂಪ್ಲಿಮೆಂಟಿಂಗ್ ಏಜೆಂಟ್ ಯಾರಿದ್ದಾರೆ? ಏಜೆನ್ಸಿ ಯಾರು? ಯಾರ ಹತ್ರ ಇದೆ? ಅಲ್ಲ ನಾ ಹೇಳೋದು ನಿಮ್ಮ ಆಫೀಸ್ ಇಂದ ಕಟ್ಟಡ ಫೈಲ್ ಇದೆ. ಸಮಸ್ಯೆ ಸಮಸ್ಯೆ ಇಲಾಖೆ ಇವತ್ತೆ ನೋಡಿ ನೋಡ್ಬಿಟ್ಟು ನಂಗೆ ಹೇಳ್ಬೇಕು. ಓಕೆ, ನೀವು ಅಷ್ಟೇ ಡೀಟೇಲ್ಸ್ ಕೊಟ್ಟರೆ ಬಿಲ್ಡಿಂಗ್ ದುಡ್ಡು ಇದೆಯೇ ಇಲ್ಲ? ಪ್ರಪೋಸಲ್ ಮಾಡಿದ್ದೀರಾ? ಬೇಗ ಮಾಡಿ, ನೆಕ್ಸ್ಟ್ ಮೀಟಿಂಗ್ ಒಳಗೆ ಒಂದು ಏನಾದ್ರು ಪ್ರೋಗ್ರೆಸ್ ತೋರಿಸ್ಬೇಕು. ಮತ್ತೆ ಇದೇ ಸ್ಟೋರಿ ಇಲ್ಲ. ಟಿ ಎಚ್ ನಮಗೆ ಪುತ್ತೂರು ಕಡಪ ಎರಡಕ್ಕೂ ನನಗೆ ಬರ್ತದೆ ಸರ್, ಸ್ಟ್ರೀಟ್ ಆಗಿದೆ ಕಡಪಲ್ಲಿ. ಸೊ ಟೋಟಲಿ ನಮ್ಮ ಪುತ್ತೂರು ನಿಮ್ಮಲ್ಲಿ ಎಷ್ಟು ಪಿ ಎಸ್ ಇದೆ ಸರ್? ಇದು ಪುತ್ತೂರಲ್ಲಿ ಹಾಸ್ಪಿಟಲ್ ಮೇನ್ ಹಾಸ್ಪಿಟಲ್, ತಾಲೂಕು ಆಸ್ಪತ್ರೆ, ತಾಲೂಕು ಹಾಸ್ಪಿಟಲ್ ಐದು ಪಿ ಎಚ್ ಸಿ ಒಂದು ನಾ ಹೇಳ್ತಿದ್ದೀನಿ ಕಡಪ ಬಿಟ್ಟು ಪುತ್ತೂರು ಪುತ್ತೂರು ಸರ್, ಐದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಒಂದು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಮತ್ತು ಒಂದು ನಮ್ಮ ಕ್ಲಿನಿಕ್, ಮತ್ತೆ ಒಂದು ಸಮುದಾಯ ಆರೋಗ್ಯ ಕೇಂದ್ರ. ಒಂದು ನಮ್ಮ ಕ್ಲಿನಿಕ್ ಇದೆಯಾ? ಟೋಟಲಿ ಒಂಬತ್ತು ಫೆಸಿಲಿಟೀಸ್ ಬರ್ತದೆ ಸರ್, ಪ್ಲಸ್ ನಲ್ವತ್ತು ಸಬ್ ಸೆಂಟರ್ಸ್ ಉಪಕೇಂದ್ರಗಳು. ಇದನ್ನ ಇವಾಗ ಉಪಕೇಂದ್ರವನ್ನು ಆರೋಗ್ಯ ಆಯುಷ್ಮಾನ್ ಮಂದಿರ ಅಂತ ಆಮ್ ಅಂತ ಇದು ಮಾಡಿದ್ದಾರೆ. ಇದರಲ್ಲಿ ನಮ್ಮದು ಬಿಲ್ಡಿಂಗ್ಸು ಯು ಪಿ ಎಚ್ ಸಿ ಅಂದರೆ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಿಲ್ಡಿಂಗ್ ಇಲ್ಲ ಸರ್, ನಾವು ಅದನ್ನು ಬಿ ಆರ್ ಸಿ ಬಿಲ್ಡಿಂಗು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ನಡೆಸ್ತಾ ಇದೆ, ತುಂಬ ಸಣ್ಣದಿದೆ. ಅದಕ್ಕಾಗಿ ಹೊಸ ಬಿಲ್ಡಿಂಗಾಗಿ ಪ್ರಸ್ತಾವನೆ ಕಳಿಸಿದ್ವಿ. ನಮಗೆ 15 ಸೆನ್ಸ್ ಸಾಮಾನ್ಯದಲ್ಲಿ ಆಗಲೇ ಆಗಿದೆ, ಬಟ್ ಬಿಲ್ಡಿಂಗ್ದು ನಕ್ಷೆ ಕೂಡ ಆಗಿದೆ, ಎಲ್ಲ ಆಗಿದೆ ನಮ್ಮ ಹಂತದಿಂದ. ಆದರೆ ಸರ್ಕಾರದಿಂದ ಇದಕ್ಕೆ ವರ್ಕೌಟ್ ರಿಲೀಸ್ ಆಗಿದೆ ಸರ್. ಇದೊಂದು ಯಾಕಂದರೆ
ತುಂಬ ಕಂಜೆಸ್ಟೆಡ್ ಇದೆ ನಗರ ಪ್ರಕರಣಗಳು, ಪೇಷಂಟ್ ಇನ್ಲೋಡ್ ಜಾಸ್ತಿ. ಪ್ರಪೋಸಲ್ ಹೋಗಿದೆಯಾ ಗೌರ್ಮೆಂಟ್ಗೆ? ನಾವು ಕಳಿಸಿದ್ವಿ ಸರ್. ಪ್ರಪೋಸಲ್ ಹೋಗಿದ್ರೆ ಒಂದು ಕಾಪಿ ಕೊಡಿ ಸರ್, ಕೊಟ್ಕೊಳ್ಳಿ ನೋಡೋಣ ಅಂತ. ಆಯ್ತು ಸರ್. ಮತ್ತೆ ನಮ್ಮಲ್ಲಿ 40 ಉಪಕೇಂದ್ರದಲ್ಲಿ 24 ನಮ್ಮ ಸ್ವಂತ ಬಿಲ್ಡಿಂಗ್ ಇದೆ, ಉಳಿದಾಗೆ ಬಾಡಿಗೆ ಕಟ್ಟಡದಲ್ಲಿ ಮಾಡಿದ್ವಿ. ಉಳಿದ ಸಬ್ ಸೆಂಟರ್ಸ್ಗೆ ಕೂಡ ನಾವು ಜಾಗ ಹುಡುಕಿ ಅದರ ಜೊತೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಪ್ರಪೋಸಲ್ ಕಳಿಸಿದ್ವಿ. ಒಂದು ಇನ್ನೊಂದು ಡಾಕ್ಟರ್ ಸರ್, ಪಿ ಎಚ್ ಸಿ ಮೇನ್ ಆಗಿ ಪಿ ಎಚ್ ಸಿ ಅಲ್ಲಿ ವೇಕೆನ್ಸಿ ಇದೆ ಸರ್, ಪಾರ್ಲಾಜಲ್ಲಿ ವೇಕೆನ್ಸಿ ಇದೆ, ಈಶ್ವರ ಮಂಗಲದಲ್ಲಿ ವೇಕೆನ್ಸಿ ಇದೆ, ಎರಡು ವೇಕೆನ್ಸಿ ಇದೆ ಸರ್ ಪಿ ಎಚ್ ಸಿ ಅಲ್ಲಿ. ತಾಲೂಕು ಆಸ್ಪತ್ರೆಯಲ್ಲಿ ಕೂಡ ಬಿ ಗ್ರೂಪ್ ಮತ್ತೆ ಎರಡು ಸ್ಪೆಷಲಿಸ್ಟ್ ವೇಕೆನ್ಸಿ ಇದೆ. ಸ್ಪೆಷಲಿಸ್ಟ್ ಎರಡು ಯಾವುದು? ಸರ್ಜರಿ ಮತ್ತು ಸ್ಕಿನ್. ಮುಂತಾಗಿರುವಲ್ಲಿ ಈಗ ಹೊಸದಾಗಿ ಸಬ್ ಸೆಂಟರ್ಸ್ಗೆ ಲಾಸ್ಟ್ 2 ವರ್ಷದಿಂದ ಸಮುದಾಯ ಆರೋಗ್ಯ ಅಧಿಕಾರಿಗಳಂತ ಡಿ ಎಸ್ ಸಿ ನರ್ಸಿಂಗ್ ಮಾಡಿದ್ದವನ್ನು ನೇಮಕಾತಿ ಮಾಡಿದ್ದಾರೆ. ಅದರಲ್ಲಿ ಅದನ್ನು ಎಲ್ಲದರಲ್ಲಿ ಇದ್ದರು, ಈಗ ಸದ್ಯಕ್ಕೆ ಕೆಲವರು ಬಿಟ್ಟು ಹೋಗ್ತಾ ಇದ್ದಾರೆ. ಬಟ್ ನಮ್ಮಲ್ಲಿ ಮುಂಚೆ ಎಲ್ಲ ಸಬ್ ಸೆಂಟರ್ಸಲ್ಲಿ ಎನ್ ಎಮ್ಸ್ ಇದ್ರು. ಸೊ ಈಗ ಎನ್ ಎಮ್ಸ್ ನೇಮಕಾತಿ ಆಗದಿದ್ದ ಕಾರಣ ಈ ಸಿ ಎಚ್ ಎಸ್ ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಬಟ್ ವಿ ಆರ್ ಮ್ಯಾನೇಜಿಂಗ್ ಸಮಸ್ಯೆ ಆಗ್ತಾ ಇಲ್ಲ. ನಿನ್ನೆ ತಾನೇ ನಮಗೆ ಸೆಂಟ್ರಲ್ ಇಂದ ಕಾಮನ್ ರೆವಿನ್ಯೂ ಮಿಷಿನ್ ಅಂತ ಸೆಂಟ್ರಲ್ ಗೌರ್ಮೆಂಟಿಂದ ಟೀಮ್ ಕಳಿಸಿದ್ರು ತಂಡ, ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಿತ್ತು. ನಿನ್ನೆ ಪುತ್ತೂರು ತಾಲೂಕು ವಿಸಿಟ್ ಇತ್ತು ಅವರು. ತಾಲೂಕು ಆಸ್ಪತ್ರೆ ಪುತ್ತೂರು, ಈಶ್ವರ ಮಂಗಲ ಪಿ ಎಚ್ ಸಿ, ಪಡವಲೂರು ಸಬ್ ಸೆಂಟರು ಮತ್ತು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ದಾರೆ ಸರ್. ಆ್ಯಂಡ್ ದ ಪ್ಯೂನ್ ರಿವ್ಯೂ ಅಪ್ರಿಷಿಯೇಷನ್ ಮಾಡಿದ್ದಾರೆ. ಡಯಾಲಿಸಿಸ್ ಸರ್? ಡಯಾಲಿಸಿಸ್ ನಮ್ಮಲ್ಲಿ ಪುತ್ತೂರಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ನಡೀತಿದೆ. ಆಯ್ತಾ, ನನಗೆ ಕಳಿಸಪ್ಪ. ವೇಟಿಂಗ್, ದೇ ಆರ್ ವೇಟಿಂಗ್. ಯಾರ ಸಾರಿ, ತಾಲೂಕು ಆಸ್ಪತ್ರೆಯಲ್ಲಿ ಅದ್ಭುತ ಮಿಷಿನ್ ಇದೆ, ನಡೀತಾ ಇದೆ ಫುಲ್ಲು. 3 ಸೆಷನ್ಸ್ ನಡೀತದೆ, ತಿನ್ನು ಪರ್ಮಿಷನ್ಸು. ಆ್ಯಂಡ್ ವೇಟಿಂಗ್ ಲಿಸ್ಟ್ ಏನಿಲ್ಲ, ಯಾಕಂದರೆ ಕಡಪದಲ್ಲೂ ಕೂಡ ಆದ ಕಾರಣ. ಸೊ ಇಟ್ಸ್ ರನ್ನಿಂಗ್ ವೆಲ್. ನೆಕ್ಸ್ಟ್ ಮಂತ್ ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ, ಎಕ್ಸ್ಕ್ಲೂಸಿವ್ಲಿ ಹೆಲ್ತ್. ಎಸ್ ಸರ್. ಫಸ್ಟ್ ವಿಸಿಟ್ ಮಾಡಿ. ಮತ್ತು ಇನ್ನೊಂದು ತಮ್ಮ ಗಮನಕ್ಕೆ, ನಾವು ಒಂದು 2021 ನಮಗೆ ಒಂದು ಪಿ ಎಚ್ ಸಿ ಅಲಾಟ್ ಮಾಡಬೇಕು ಅಂತ ನಾನು ಪತ್ರ ಬರ್ತಿದ್ದೆ ಸರ್ಕಾರಕ್ಕೆ. ಅವರಿಂದ ನಮ್ಮ ಜನಸಂಖ್ಯೆ ಪ್ರಕಾರ ಒಂದು ಪಿ ಎಚ್ ಸಿ ನೀವು ಮಾಡ್ಕೋಬಹುದು. ಅದು ಎಷ್ಟು? ಸೊ ಹಾಗಾಗಿ ನಾವು ಹೀರೆಬಂಡಾಡಿಯಲ್ಲಿ 85 ಸೆಂಟ್ಸ್ ಜಾಗ ನಮ್ಮಲ್ಲಿ ಇದು ಆಗಿದೆ ಸರ್, ನಮ್ಮ ಆರೋಗ್ಯ ಇಲಾಖೆಗೆ ಆಗಿದೆ. ಆದರೆ ಮುಂದೆ ಏನೂ ಆಗಿಲ್ಲ, ಗೌರ್ಮೆಂಟ್ ಆರ್ಡರ್ ಏನು ಬಂದಿಲ್ಲ ಫಾರ್ ದ ಬಿಲ್ಡಿಂಗ್. ಸೊ ಅದಾದರೆ ವರ್ಷ ನಮಗೆ ಗೌರ್ಮೆಂಟ್ ಹೋಗಿದೆಯಾ? ಕಳಿಸಿದ್ವಿ ಸರ್, ಬಟ್ ಅಲ್ಲಿಂದ ನಮಗೆ ಬಂದಿಲ್ಲ. ಕಳಿಸಿ, ಕಾಪಿ ಏನಾದರೂ ಕೊಟ್ಟು ಕಳಿಸಿ. ಅದು ಸಿ ಡಿ ಪಿ ಅವರು ಅಂತ ಗ್ಯಾರಂಟಿನ ಅವರೇ ನೋಡ್ತಾರ? ಅಲ್ಲ, ಅವರು ಗೃಹಲಕ್ಷ್ಮಿ ಅಲ್ವಾ? ಹೌದು, ಗೃಹಲಕ್ಷ್ಮಿ ನಿಮ್ದು ಅಚೀವ್ಮೆಂಟ್ ಇನ್ನೊಂದು 2000-3000 ಹಾಕಿಲ್ಲ, 42,000 ಟಾರ್ಗೆಟ್, 36,000-37,000 ಆಗಿದೆ. ಯಾಕೆ ಉಳಿದಿದ್ದಾಗಿಲ್ಲ ಈಗ ಹೇಳಿದ್ರಲ್ಲ ಅವಾಗ ರೀಸನ್. ಮತ್ತೆ ಬಟ್ ನಿಮ್ದು ಏನಾರು ಆಗದೆ ಇದ್ದಾಗ ಅದೇನಾರು ಇದ್ರೆ ಇವ ಅವ್ರು ಗಮನಿಸ್ತಾರೆ, ತಹಸೀಲ್ದಾರ್ ಅವ್ರು ಗಮನಿಸ್ತಾರೆ. ಹಾಗೂ ಆಗಿಲ್ಲ ಅಂದ್ರೆ ಸರ್ಕಾರ ಮಟ್ಟದಲ್ಲಿ ಏನಾರು ಆಗ್ಬೇಕಂತಂದ್ರೆ ನನ್ನ ಗಮನಿಸ್ತಾರೆ, ನಾವು ಅಲ್ಲಿ ಮಾತಾಡ್ತೀವಿ. ಯಾಕಂದ್ರೆ ಸರ್ಕಾರದ ಮಹತ್ವಾಕಾಂಕ್ಷೆ ಇದೆ, ಯಾವುದೇ ಸರ್ಕಾರ ಇರಲಿ ತನ್ನ ಯೋಜನೆಗಳನ್ನು ಹಾಕ್ಕೊಳತ್ತೆ. ಆ ಯೋಜನೆಗಳನ್ನು ಹಾಕ್ಕೊಂಡಾಗ ಅದನ್ನ ಇಂಪ್ಲಿಮೆಂಟ್ ಮಾಡೋದು ಯಾರು? ನಾವೇ ಆಫೀಸರ್ಸ್. ಅವುಗಳನ್ನು ನಾವು ಪ್ರಾಮಾಣಿಕವಾಗಿ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ಯಾವುದೇ ಇದು ಮಾಡ್ಕೊಳ್ಳೋಕೆ ಹೋಗಬೇಕು. ಗೃಹಲಕ್ಷ್ಮಿ ಇನ್ನಾದರೂ ಶಕ್ತಿ
ಡಿಪಾರ್ಟ್ಮೆಂಟಿಗೆ ಸರ್. ಸರ್ ನಮ್ದು ಟೋಟಲ್ ಪೋಸ್ಟ್ ಸ್ಯಾಂಕ್ಷನ್ 37 ಸರ್, ಅದರಲ್ಲಿ 14 ಅಷ್ಟು ವರ್ಕ್ ಇದೆ ಸರ್. ನೋಡಿದೆ ನೋಡಿದೆ, ಅದು ಗೌರ್ಮೆಂಟ್ ಲೆವೆಲಲ್ಲೂ ಆಗ್ತಾ ಇದೆ, ಏನು ಹೇಳಲ್ಲ, ಕೊನೆಗೆ ಮಾತಾಡ್ತೀನಿ. ಮಾಡ್ತಾ ಇದ್ದಾರೆ, ಹಂತಂತವಾಗಿ ಮಾಡ್ತಾ ಇದ್ದಾರೆ. ಸಪ್ರೇಟ್ಲಿ ಐ ವಿಲ್ ಟಾಕ್ ವಿತ್ ಯು ಸಪ್ರೇಟ್. ನಮಸ್ತೆ ಸರ್. ಶಕ್ತಿ ಶಕ್ತಿ ಯೋಜನೆಯಲ್ಲಿ ಇಲ್ಲಿವರೆಗೆ ಸರ್ ಜೂನು 23 24 28,74,730 ಪ್ಯಾಸೆಂಜರ್ ಟ್ರಾವೆಲ್ ಆಗಿದೆ ಸರ್. ಅಮೌಂಟ್ ಬಂದು ತೊಂದರೆ ಇಲ್ಲ ಸರ್. ಒಟ್ಟು ಪುತ್ತೂರು ತಾಲೂಕಲ್ಲಿ 53,842 ಮನೆಗಳಿಗೆ ಗೃಹಜ್ಯೋತಿ ಸ್ಕೀಮಲ್ಲಿ ಉಚಿತ ವಿದ್ಯುತ್ ಸಂಪರ್ಕ ಕೊಡ್ತಾ ಇದ್ದೇವೆ ಸರ್. ಅದು 100% ಅಚೀವ್ಮೆಂಟ್ ಸರ್. ಯಾರೆಲ್ಲ ಎಲಿಜಿಬಿಲಿಟಿ ಇದೆ ಅವರೆಲ್ಲ ಅಪ್ಲೈ ಮಾಡಿ ಕೊಡ್ತಾ ಇದ್ದೇವೆ ಸರ್. ನಿಮ್ದೇನು ತೊಂದರೆ ಏನು ಪ್ರಾಬ್ಲಮ್? ಎಷ್ಟೇ ಎ ಪಿ ಎಲ್ಲ 21,030 ತೊಂದರೆ ಇಲ್ಲ, ನನಗೆ ಅದೇನಿಲ್ಲ. ಈಗ ಇಶ್ಯೂ ಆಗ್ತಾ ಇದೆ ಸ್ಟೇಟ್ ವೈಡ್, ನಿಮ್ಮಲ್ಲಿ ಕಾರ್ಡ್ಗಳ ರದ್ದತಿ ಆಗ್ತಾ ಇದೆ. ಬಿ ಪಿ ಎಲ್ ಕಾರ್ಡ್ ರದ್ದತಿ ಆಗಿದೆಯಾ? ಎಷ್ಟಾಗಿದೆ ಬಿ ಪಿ ಎಲ್ ರದ್ದ? ಗುಡ್ ಅಲ್ಲ, ತೊಂದರೆ ಇಲ್ಲ, ಇಶ್ಯೂ ಏನಿಲ್ಲ ಅಲ್ವಾ? ಅಂದರೆ ಮಾನ್ಯ ಮುಖ್ಯಮಂತ್ರಿಗಳ ಇದೇನಂತಂದರೆ, ಯಾರು ಅನರ್ಹರಿದ್ದರೆ ಇಟ್ ಈಸ್ ಓಕೆ, ನೋ ಡೌಟ್. ಅವ್ರು ಅರ್ಹ ಇದ್ರು ಮಾಡಕ್ಕೆ ಹೋಗ್ಬೇಡಿ, ಅದನ್ನು ನೋಡಿ ಮಾಡಿ ಅಂತ ಹೇಳಿದ್ರು. ಅದೇ ಇದು ಇಲ್ಲ ಅಂತ ಹೇಳ್ತಿದ್ದಾರೆ. ಇದ್ರೆ ನೀವು ಹೇಳಿ, ಅಂದರೆ ಪ್ಲೀಸ್ ಇದು ಮಾಡಿಬಿಡಿ, ನಮ್ಮವ್ರ ಮೇಲೆ ಹೆದರಿಸ್ಬೇಡಿ ನೀವು. ಸುಮ್ಮನೆ ಹೇಳ ಪ್ಲೀಸ್, ತಾವು ನಮ್ಮಲ್ಲಿ ಚೆನ್ನಾಗಿದೆ ನಮ್ಮ ಪತ್ರಕರ್ತರು, ಅದಕ್ಕಾಗಿ ಇಷ್ಟು ಕ್ಲೋಸ್ ಆಗಿ ಮಾತಾಡ್ತೀವಿ, ಇಲ್ಲಾಂದ್ರೆ ನಾವು ಹಿಂಗೆ ಮಾತಾಡಲ್ಲ. ಎಲ್ಲರೂ ಹಳೆ ಸ್ನೇಹಿತರಿದ್ದಾರೆ. ಬಿ ಪಿ ಎಲ್ ಯಾರು ಆ ಥರ ಅನರ್ಹ ಇದ್ದರೆ ಪ್ಲೀಸ್ ಗಮನಕ್ಕೆ ತಂದರೆ ತಮಗೆ ಗೊತ್ತಾಗ್ತಿರತ್ತೆ. ಈ ನಮ್ಮ ಅಧಿಕಾರಿಗಳು ಹೇಳೋದಕ್ಕಿಂತ ತಮ್ಮಲ್ಲಿ ಹೇಳ್ತಿರ್ತಾರೆ. ಪತ್ರಕರ್ತರು ಯಾರು ಹೇಳಿದಾಗ ಪ್ಲೀಸ್ ಪರ್ಸನಲ್ ಆಗಿ ತೊಗೊಂಡಿದ್ದು ನೋಡಿ, ಯಾಕಂದರೆ ಅವರಲ್ಲಿ ಕಂಪ್ಲೇಂಟ್ ಮಾಡುವಾಗ ಜನ್ಯನ್ ಆಗಿ ಮಾಡ್ತಾರೆ. ಅವ್ರ ಹತ್ರ ಅವ್ರೆಲ್ಲ ಹೇಳಿದಾಗ ಅವ್ರು ವೈಯಕ್ತಿಕವಾಗಿ ಹೇಳಲ್ಲ, ಆಲ್ಮೋಸ್ಟ್ ಅದು ಸ್ವಲ್ಪ ಅದನ್ನು ನೋಡಿ ಚೆಕ್ ಮಾಡಿಬಿಟ್ಟು ಅದು ಅರ್ಹ ಇದ್ದು ಡಿಲೀಟ್ ಆಗಿಬಿಟ್ಟಿದೆ ಅಂತ ಅಂದರೆ ತಕ್ಷಣ ಪ್ರೊಸೀಜರ್ ಫಾಲೋ ಮಾಡಿ. ಓಕೆ, ಅದು ಅದು ಅನವಶ್ಯಕ ಇಶ್ಯೂ ಆಗಬಾರ್ದು ಅಂತ. ಅಂದರೆ ಏನಾಗುತ್ತೆ, ಈಗ ಎಲ್ಲರೂ ಮೊಬೈಲ್ ವೀರರೇ ಇದ್ದಾರಲ್ಲ, ಅವ್ರೇನು ಮಾಡ್ತಾರೆ, ಸಣ್ಣದಾದರೆ ಅದು ದೊಡ್ಡ ವಿಷಯ ಮಾಡ್ತಾರೆ. ಈಗ ಆಗ್ತಾ ಇರೋದೇ ಹಾಗೆ, ನಮ್ಮ ವ್ಯವಸ್ಥೆ ಇಷ್ಟಿರತ್ತೆ, ಅದರಲ್ಲಿ ಮೊಬೈಲ್ ಅದು ಇದರಲ್ಲಿ ದೊಡ್ಡ ವಿಷಯವನ್ನು ಹರಿದಾಡ್ತಾರೆ. ಸೊ ನಾವು ನೀಟಾಗಿ ಮಾಡಿ ಅದನ್ನು ಕಮ್ಯುನಿಕೇಟ್ ಮಾಡಿದ್ರೆ, ಕಮ್ಯುನಿಕೇಷನ್ ಮಾಡಿದ್ರೆ ಆರಾಮಾಗುತ್ತೆ. ಓಕೆ, 372 ರದ್ದಾಗಿದ್ದಾವೆ, ಅರ್ಹರೇ ತೆರಿಗೆ ಪಾವತಿದ್ದಾರೆ ಅಂತ ಕಂಡು ಬಂದಿದೆ. ಉಳಿದವನ್ನ ವೆರಿಫೈ ಮಾಡ್ತಿದ್ದಾರೆ, ಅನುಮಾನ ಇದೆ ಅಂದ್ರೆ ನೋಡಿದ್ದಾರೆ, ಆದ್ರೂ ಅನುಮಾನ ಇದೆ, ಹಾಗೆ ಮಾಡಿಲ್ಲ ಅಲ್ವಾ, ನೋಡಿಬಿಟ್ಟು ಮಾಡಿ. ಓಕೆ, ಯಾಕಂದ್ರೆ ಒಂದ್ಸತಿ ರದ್ದಾದ್ರೆ ಪಾಪ ಅವನಿಗೆ ಮತ್ತೆ ಮಾಡೋದು ಕಷ್ಟ. ನಮಗೆ ರದ್ದು ನಮಗೆ ಹಾರ್ಡ್ ಮಾಡೋದಂದ್ರೆ ಯಾವುದೇ ಆಗಲಿ, ನಮ್ಮ ಗೌರ್ಮೆಂಟ್ ಸೆಕ್ಟರ್ ಅಂತ ಅಲ್ಲ, ಯಾವುದೇ ಸೆಕ್ಟರ್ ಇರಲಿ, ನಮ್ಮ ಮನೆಯ ವಿಷಯದಲ್ಲೂ ಬಂತು ಅಲ್ವಾ. ಈ ಕಟ್ಟಿದ ಮನೆ ಹಾಳು ಮಾಡೋಕ್ಕೆ ಎಷ್ಟೊತ್ತು ಬೇಕು? 1 ಮಿನಿಟ್. ಅದೇ ಮನೆ ಕಟ್ಟಬೇಕಂದ್ರೆ 1 ವರ್ಷ ಬೇಕು. ಸೊ ಹಾಗಾಗಿ ಜಾಗರೂಕವಾಗಿ ಮಾಡಬೇಕು ಅಷ್ಟೆ. ಎಷ್ಟಾಗ್ತದೆ? ಯುವನಿಧಿ ಬಂದಿದೆ, ಅದೇ ಯುವನಿಧಿ ಯಾರು ಯೂತ್ ಆಫೀಸರ್ ಅದು ಎಷ್ಟಿದೆ? ಅದು ಮೇಲೆ ಅದು ಪ್ರೋಗ್ರೆಸ್ ಮಾಡಿ ಕೊಟ್ಟಿದ್ದಾರೆ ಸರ್. ನಮ್ಮಲ್ಲಿ ಪಂಚ ಗ್ಯಾರಂಟಿ ಸ್ಕೀಮ್ ಬಗ್ಗೆ ಅಧ್ಯಕ್ಷರು ಪ್ರತಿ ತಿಂಗಳು ರಿವ್ಯೂ ಮಾಡ್ತಾರೆ. ಯುವನಿಧಿ ಅಚೀವ್ ಆಗಿದೆಯಾ? ಆಗಿದೆ ಸರ್, 444 ಡಿಸ್ಟಿಕ್ಟ್ ಉಪರ ಇರುತ್ತೆ ಸರ್. ಒಟ್ಟು ನೋಂದಣಿ 423 ಆಗಿದೆ ಸರ್. ಅಲ್ಲಿ ಒಟ್ಟು ಎರಡನೇ ತಾರೀಕಿಗೆ ಇಡೀ ಕಾಲೇಜ್ ಅಷ್ಟೇ ಅಪ್ಲೈ ಮಾಡ್ಲಿಕ್ಕೆ ಎಲ್ಲ ಡಿಗ್ರಿ ಕಾಲೇಜ್ ಹೋಗಿ ಮತ್ತೆ ನಾವು
ಇವತ್ತು 3 ಗಂಟೆಗೆ ಮೀಟಿಂಗ್ ಇಟ್ಕೊಂಡಿದ್ದೇವೆ ಸರ್, ಅಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರು. ಇಲ್ಲಿ ಡಿಪಾರ್ಟ್ಮೆಂಟ್ ವೈಸ್ ಅವರು ರಿವ್ಯೂ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಆಫೀಸ್ ಇಲ್ಲಿ ಇದೆ ತಾಲೂಕಲ್ಲಿ, ಅವರು ಎಲ್ಲಿ ಪ್ರಾಬ್ಲಮ್ ಇದೆ ಅವರು ಸಹ ಅಲ್ಲಿ ಬೆನಿಫಿಷಿಯಲ್ ಕಾಂಟ್ಯಾಕ್ಟ್ ಆಗಿ ಏನು ಸಬ್ಮಿಟ್ ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಮತ್ತು 2ನೇ ತಾರೀಕಿಗೆ ನಾವು ದೊಡ್ಡ ಮಟ್ಟದಲ್ಲಿ ಅವರಿಗೆ ಅಲ್ಲೇ ರಿಜಿಸ್ಟ್ರೇಷನ್ ಮಾಡುವಂಥದ್ದು ಮತ್ತು ಮಾಹಿತಿ ಕೊಡುವಂಥ ಒಂದು ಕಾರ್ಯಾಗಾರ ನಾವು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ ಸರ್, ಎಲ್ಲ ಕಾಲೇಜಿಗೆ ಡಿಗ್ರಿಯವರನ್ನು ಸೇರಿಸ್ಕೊಂಡು. ಈಗ ನನ್ನ ಹೆಲ್ತ್ ಡಿಪಾರ್ ಏನಾದ್ರು ಇದು ಸಾಂಕ್ರಾಮಿಕ ರೋಗ, ವೈರಲ್ ಫೀವರ್ ಈ ಥರದ ಏನಾದರೂ ಇಶ್ಯೂಸ್ ಇದೆಯಾ? ಯಾಕಂದ್ರೆ ಬೇರೆ ಈಗ ಬೇರೆ ಬೇರೆ ವೈರಲ್ ಫೀವರ್ಗಳು ಬರ್ತಿದೆ, ಅದು ಇದು ಆಗ್ತಿದೆ ಜ್ವರ ಅಂತ ಹೇಳ್ತಿದ್ದಾರೆ. ನಮ್ಮ ಕಡೆ ಏನಾದಿದೆ ನಮ್ಮದು, ನಾನೇ ಹೇಳ್ಬಿಡ್ತೀನಿ ಸುಮ್ಮನೆ ಇನ್ ಜನರಲ್, ನಿಮ್ಗೆ ಐ ಆಮ್ ನಾಟ್ ಎ ಡಾಕ್ಟರ್, ಇಲ್ಲಿ ಕೆಲಸ ಮಾಡಿದ್ರಂತ ನಮ್ಮಲ್ಲಿ ತಕ್ಷಣ ನಮ್ಮಲ್ಲಿ ಪುತ್ತೂರು ಕಡಬ ಯಾವುದೇ ವೈರಲ್ ಫೀವರ್ ಆದರೆ ತಕ್ಷಣ ಅದು ಸ್ಪ್ರೆಡ್ ಆಗುತ್ತೆ. ಕಾರಣ ಏನಂದರೆ ಇಲ್ಲಿ ತೋಟ ಮಾಯಿಶ್ಚರು ನಿಮಗೆ ಗೊತ್ತಿದೆ, ಅದು ಇದು ಇದೆಯಲ್ಲ ಡೆಂಗ್ಯೂ, ಅದು ಎಲ್ಲೂ ಜಾಸ್ತಿ ಆಗಲ್ಲ ನಮ್ಮಲ್ಲಿ ಜಾಸ್ತಿ ಆಗುತ್ತೆ. ನಾನು ಇದ್ದ 3 ವರ್ಷದಲ್ಲಿ ನಾನು ಅಬ್ಸರ್ವ್ ಮಾಡಿದಾಗ ಒಂದು ಟೈಮ್ ನಾನು ಎಷ್ಟು ಮಟ್ಟಿಗೆ ಮಾಡಿದ್ದೆ ಅಂತಂದರೆ ಫಸ್ಟ್ ಟೈಮ್ 2ನೇ ಟೈಮ್ ನಾನು ACI ಬಂದಾಗ ತೋಟ ಎಲ್ಲ ವಿಸಿಟ್ ಮಾಡಿದ್ದೆ, ಆ ಅಡಿಕೆ ಹಾಳೆಗಳನ್ನೆಲ್ಲ ಮುಗಿಸಿ ಹಾಕ್ಸಿದ್ದೆಲ್ಲ ಇದೆ. ಆ ಥರದಲ್ಲಿ ಇಲ್ಲಿ ತಕ್ಷಣ ಇದಾಗುತ್ತೆ, ಸೊ ಆ ಥರದ್ದು ಏನಾದ್ರು ಇಶ್ಯೂ ಇಲ್ಲ ಅಲ್ವಾ? ಓಕೆ, ಒಂದು ಕೇಸ್ ಬಂದಿದೆ ನಮಗೆ ಇಲ್ಲಿಂದ ರಿಕವರ್ಡ್ ಎಲ್ಲ. ಈಗ ಸದ್ಯಕ್ಕೆ ಯಾವುದೂ ಡೆಂಗ್ಯೂ ಕೇಸಸ್ ರಿಪೋರ್ಟ್ ಆಗಿಲ್ಲ ಆಸ್ ಆಫ್ ಟುಡೇ. ಸೊ ಮಲೇರಿಯಾ ಕೇಸಸ್ ಮೇಲ್ 0 ನಮ್ಮಲ್ಲಿ, ಮತ್ತೆ ಯಾವ H1N1 ಕೇಸಸ್ ರಿಪೋರ್ಟ್ ಆಗಿಲ್ಲ. ಮತ್ತೆ ನಮಗೆ ಏನಾದ್ರು ಕೇರಳದಲ್ಲಿ ಆದ್ರೆ ನಮಗೆ ಸ್ವಲ್ಪ ಕೇಸ್ ಬರ್ತಾರೆ, ಬಟ್ ಯಾವುದು ನಿಪ್ಪಾ ಆಗಲಿ H1N1 ಆಗಲಿ ಯಾವ್ದು ಬರ್ತದೆ. ಇದು ಇದರಲ್ಲಿ ನಗರಸಭೆಯಲ್ಲಿ ಕ್ಲೀನಿಂಗ್ ಎಲ್ಲ ಎಂಪ್ಲಾಯ್ಸ್ ಇದಾರ, ಪೌರ ಕಾರ್ಮಿಕರಿದ್ದಾರೆ? ನಿಮ್ಗೆ ಅಪಾಯಿಂಟ್ಮೆಂಟ್ ತಗೊಳ್ಳಿಕ್ಕೆ ಪ್ರಾವಿಷನ್ ಮಾಡಿದ್ರಲ್ಲ ಆಯ್ತಾ? ಗೈಡ್ಲೈನ್ಸ್ ಪ್ರಕಾರ 50% ನಮಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಸರ್. 2017 ಆರ್ಡರ್ ಪ್ರಕಾರ ಅದು ಪ್ರಾವಿಷನ್ ಇತ್ತು ಸರ್, ಒನ್ ಟೈಮ್ಗೆ ಅಲೋ ಮಾಡಿದ್ದು ಸರ್. ಈಗ ಟೋಟಲ್ ಆಗಿ 51 ಅಷ್ಟೇ ನಮ್ಮಲ್ಲಿ ಇರೋದು ಸರ್, ಟೋಟಲಿ 88 ಇದೆ ಸರ್. ಪ್ಲಸ್ ನಮಗೆ 16 ಲೋಡರ್ಸ್, 4 ಕ್ಲೀನರ್ಸ್, ಟೋಟಲ್ 108 ಇರೋದು ಈಗ 51. ಅದರಲ್ಲಿ 2 ಜನ ನಾವು ಅದಕ್ಕೆ ಏನು ಮಾಡಿದ್ರೆ ನಮ್ಮ ಲೆವೆಲಲ್ಲೇ ನಾವು ಒಂದು ಪೇಪರ್ ನೋಟಿಫಿಕೇಶನ್ ಮಾಡಿ ಕಾಲ್ ಮಾಡಿದ್ರು ಸರ್. ಅದರಲ್ಲಿ ಒಂದು 63 ಅಪ್ಲಿಕೇಶನ್ ಬಂತು, ಬಟ್ ಅವರು ಯಾರು ಎಲಿಜಿಬಿಲಿಟಿ ಇದ್ದಿದ್ದಾರೆ 12 ಜನ, 33 ಬೇಕಿತ್ತು ಸರ್. ಅದನ್ನ DC ಕಳಿಸಿದ್ದೆ, DC ಪುನಃ DMA ಕಳಿಸಿದ್ದಾರೆ ಸರ್. ಬಟ್ ಏನು ಹೇಳಿ ಸರ್ DMA, ಯಾಕೆ ನನ್ನ ಡಿಪಾರ್ಟ್ಮೆಂಟೇ ಬರುತ್ತೆ, ಬಟ್ ಸೆಕ್ಷನ್ ಬೇರೆ ಇದೆ. ನಾನು ಇದ್ರೂ ಸಹಿತ ಅಲ್ಲಿ ಕೆಲವರು ನಾವು ಬೇರೆ ಬೇರೆ ಎಲ್ಲ ನೋಡ್ಕೊಳ್ತೀವಿ, ನಿಮಗೆ ಗೊತ್ತಿದೆ ಸರ್. ಅದೇ ಪ್ರಾವಿಷನ್ ಇಲ್ಲ ಅಂತ ಹೇಳ್ಬಿಟ್ಟು ಇದನ್ನ ಇಶ್ಯೂ ಸರ್, ಅದಕ್ಕೆ ಅಲ್ಲಿಗೆ ಹೋಗಿದೆ ಸರ್. ಅದಕ್ಕೆ ನಾವು ಡಿಸಿ ಆಫೀಸ್ ಸ್ಟೇಟಸ್ ನೋಡ್ಕೊಂಡು ತಮಗೆ ಅಪ್ಡೇಟ್ ಮಾಡ್ತೀವಿ ಸರ್. ನಮಗೆ 40 ಜನ ಅಷ್ಟೇ ಸಿಗುತ್ತೆ ಸರ್ ಈಗ ವರ್ಕ್ ಮಾಡಕ್ಕೆ, ಅಷ್ಟೇ. ಅದರಲ್ಲೂ ನಾವು ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಫುಲ್ ಶಾರ್ಟೇಜ್ ಇದೆ ಸರ್. ನೀವಾಗಿ ತಗೊಳಕ್ ಬರಲ್ವಾ ಸರ್? ಪ್ರಾವಿಷನ್ ಅದು 2017 ಒನ್ ಟೈಮ್ ಮಾತ್ರ ಅಲೋ ಮಾಡಿದ್ರು ಸರ್. ಅಷ್ಟೇ ಮಾಡ್ಬೋದು. 51 ಇದೆ, 51 ಅಲ್ಲಿ 2 ಜನ ಬರ್ತಾ ಇಲ್ಲ ಸರ್. ಅದನ್ನ ರಿಪೋರ್ಟ್ ಮಾಡಿದ್ವಿ, ಅವರು ಡಿಸ್ಕ್ವಾಲಿಫೈ ಆದಾಗಿನ ಸರ್. ನನಗೆ DML ಏನು ಫೈಲ್ ಇದೆ ಬಾಕಿ ಇದೆ, ನನಗೆ ಅಪ್ಡೇಟ್ ಮಾಡಿ ಅಂತ ಕೊಡಿ. ಅಥವಾ ನಿಮ್ಮ PD ಅಥವಾ DC ಸರ್ ಇಂದ ಹೋಗಿದ್ರೆ ಸರಿ ಸರ್, ನನಗೆ ಅದು ಕೊಟ್ಟರೆ ನಾನು ಹೇಗಿದ್ರು DMA ಸರ್ ನಮ್ಮ ಚೇಂಬರ್ಗೆ ಎವ್ರಿಡೇ ಬರ್ತಾ. ಸರಿ ಸರ್, ಓಕೆ ಸರ್, ಅಪ್ಡೇಟ್ ಮಾಡಿ. ಪ್ಲೇಸ್ ನನ್ನ ಪ್ಲೇಸ್ ಸರ್, ಹಾಗಾಗಿ ಅವ್ರು ಬರ್ತಿರ್ತಾರೆ. ನಾನು ಇರೋದಲ್ಲೇ ಮಾಡ್ತಿದ್ವಿ. ಮತ್ತೆ ನಮಗೆ ಜಂಗಲ್ ಕಟ್ಟಿಂಗ್ ನಮ್ಮಲ್ಲಿ ಇರಲಿಲ್ಲ ಸರ್, ನಾವು ಟೆಂಡರ್ ಕಟ್ ಮಾಡಿದ್ದೀವಿ. 50% ಕೆಲಸ ಆಗಿದೆ ಸರ್, 50% ಬಾಕಿ ಇದೆ ಸರ್. ಏನು ಲೇಬರ್ಸ್ ಇದೆ ಅವ್ರು ನಮ್ಮ ವೆಹಿಕಲ್ಗೇನೆ ಬೇಕಾಗ್ತದೆ ಸರ್. ಡೈಲಿ ಕಸ ತಗೊಳ್ತಾ ಇದ್ದೀರಾ? ಅದೆಲ್ಲ ಮಾಡ್ತಾ ಇದ್ದೀರಾ? ನಮ್ಮ ಪತ್ರಕರ್ತರ ಸಿಟಿಯಲ್ಲಿ ಹೆಂಗಿದೆ, ಕಟ್ಟಿಲ್ವಾ? ಭಾಳ ನಾವು ಹಿಂಗೆ ಮಾಡ್ತಾ ಇಲ್ಲ. ಇದನ್ನ ನೀವು ಒಂಚೂರು ಹೇಳ್ಬೋದು,
ಹೊಸ ಪ್ರಾಜೆಕ್ಟ್ ಬಂದಿದೆ ಸರ್, ಮೊನ್ನೆ ಸಿ ಎಸ್ ಮೇಡಮ್ ಮೊನ್ನೆ ಅದನ್ನು ರಿವ್ಯೂ ಮಾಡಿದೆ ಸರ್, ಎಪ್ರಿಷಿಯೇಷನ್ ಬೇರೆ ಮಾಡಿದ್ದಾರೆ ಸರ್ ನಮಗೆ. ನೆಕ್ಸ್ಟ್ ಮಂತ್ ಅಲ್ಲಿ ಇನಾಗ್ರೇಷನ್ ಏನಿದೆ ಅಂತ ಸರ್? ಮತ್ತೊಂದು ಈಗ ಘನತ್ಯಾಜ್ಯದೆಲ್ಲ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಕರೆಕ್ಟ್ ಇದೆ. ಮತ್ತೆ ಲೆಗೆಸಿ ಬೇಸ್ ಸಂಬಂಧಪಟ್ಟಂತೆ ಟೆಂಡರ್ ಕಡೆ ಟೆಂಡರ್ ಕಡೆ ಫೈನಲೈಸ್ ಆಯ್ತು ಸರ್. ನೆಕ್ಸ್ಟ್ ಮಂತ್ ಅಲ್ಲಿ ಫಸ್ಟ್ ವರ್ಕ್ ಸ್ಟಾರ್ಟ್ ಮಾಡ್ತೀವಿ. ಡಿ ಸಿ ಎಂದ ಫೈನಲ್ ಮಾಡೋದಂದ್ರೆ ಇವ ನಗರಸಭೆ ವೇಸ್ಟ್ ಅನ್ನ ಲೆಗಸಿ ವೇಸ್ಟ್ ಅಂಡ್ ಕೆಲವು ವೇಸ್ಟ್ ಅನ್ನ ರೋಡ್ ಅಲ್ಲಿ ಬೇರೆ ಬೇರೆ ಕಡೆ ಇದು ಗೌರ್ಮೆಂಟ್ ಲೆವೆಲ್ ಅಲ್ಲಿ ಸಿ ಎಸ್ ಮೇಡಮ್ ಬಹಳ ಪರ್ಸನಲ್ ಆಗಿ ಇದನ್ನ ಹೇಳಿದ್ದಾರೆ. ಸ್ವಲ್ಪ ಅದಕ್ಕೆ ಕಷ್ಟ, ನಾವು ಇವ್ರನ್ನ ಕಾಯಕ್ ಕಷ್ಟ. ಪ್ಲೀಸ್ ಸಾರ್ವಜನಿಕರ ಸಹಕಾರನ ತಗೊಳ್ಳಿ. ಅಲ್ಲಿ ನಿಮ್ಮಲ್ಲಿ ಯಾರಾದ್ರೂ ಈ ಇನ್ಫಾರ್ಮರ್ ತರ ಊರಲ್ಲಿ ಇದ್ರೆ, ಯಾರಾದ್ರೂ ಲೆಗಸಿ ವೇಸ್ಟ್ ಅಥವಾ ಕೆಲವ್ರು ಏನ್ ಮಾಡ್ತಾರೆ ಅದೊಂದೇ ಅಲ್ಲ, ಈ ಮನೆಗಿನ ತೆಗೆದಿದ್ದ ಲೆಗಸಿ ವೇಸ್ಟ್ ಇರುತ್ತಲ್ಲ ಅದನ್ನೆಲ್ಲ ಡಂಪ್ ಮಾಡೋದು ಅಥವಾ ಯಾವ್ದೋ ಕೋಳಿ ಅದು ಇದು ಇವನು ಏನೋ ಮಾಡ್ತಾನೆ ಇಲ್ಲಿ, ಆ ಪ್ಲಾಸ್ಟಿಕ್ ಎಷ್ಟು ಇರುತ್ತೆ ಯಾವನ ತಂದ್ಬಿಟ್ಟು ಒಂದ್ ಕಡೆ ಎಲ್ಲರೂ ಡಂಪ್ ಮಾಡ್ತಾರೆ. ಎಸ್ಪೆಷಲಿ ನಗರದಲ್ಲಿ ನಿಮ್ಗೆ ಗೊತ್ತಾಗ್ಬಿಡತ್ತೆ, ಯಾಕಂದ್ರೆ ನೀವು ಸಿ ಸಿ ಟಿ ವಿ ಇಟ್ಟಿಲ್ಲಾದ್ರೂ ಈ ಅಂಗಡಿ ಮಳಿಗೆ ಅವ್ರು ಇಟ್ಟಿರ್ತಾರೆ, ಅವನ್ನ ಕ್ಯಾಚ್ ಮಾಡ್ಬಿಡ್ಬೋದು. ಬಟ್ ರೂರಲ್ ಏರಿಯಾದಲ್ಲಿ ಇದನ್ನು ಭಾಳ ಮಾಡ್ತಾರೆ. ಮತ್ತೆ ಹೈವೇ ಪಕ್ಕದಲ್ಲಿ ನಿಮ್ಮ ರೋಡ್ಗಳು ಪ್ಲೀಸ್, ಬಟ್ ಕಾಯಕ್ ಆಗಲ್ಲ, ವೆರಿ ಡಿಫಿಕಲ್ಟ್, ನಾ ಹೇಳೋ ಪ್ರಾಕ್ಟಿಕಲಿ ಡಿಫಿಕಲ್ಟ್. ಬಟ್ ಆದಾಗ್ಯೂ ಸಹಿತ ಈ ರಸ್ತೆಗೆ ಏನ್ ಮಾಡ್ತಾನೆ, ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬರೋದು, ರಸ್ತೆ ಪಕ್ಕದಲ್ಲೇ ಡಂಪ್ ಮಾಡೋದು, ಆ ವೇಸ್ಟ್ ಅನ್ನು ಡಂಪ್ ಮಾಡೋದು ಮಾಡ್ತಾರೆ. ಸೊ ಅದನ್ನ ಸ್ವಲ್ಪ ನಿಮ್ಮ ಆಫೀಸರ್ ಅಷ್ಟೇ ಸ್ವಲ್ಪ ರ್ಯಾಂಡಮ್ ಆಗಿ ನೋಡ್ತಾ ಇರಲಿ, ಅದು ಯಾವ ಕಾರಣಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಅದು ಹಾಕ್ಬಾರ್ದು. ಒನ್ ಆರ್ ಟು ಸಿವಿಯರ್ ಪನಿಷ್ಮೆಂಟ್ ಆದರೆ ಅವನಿಗೆ ಎಫ್ ಐ ಆರ್ ಹಾಕಿಬಿಟ್ಟು ಅವ್ನು ಜೈಲಿ ಹಾಕಿಬಿಟ್ಟು ಕೋಟಿ ಕರೆಕ್ಟ್ ಹಾಕಿಬಿಟ್ಟು ಅವ್ನು ಒಂದು ವಾರ 15 ದಿನ ಬಿಡಲ್ಲ, ಅಥವಾ ದಂಡ ಗಿಂಡ ನಿಮ್ಮಲ್ಲಿ ಏನಿದೆ ಲೀಗಲಿ ಅಥವಾ ಮಾಡಿದರೆ. ಪತ್ರಿಕಾ ಮಾಧ್ಯಮದವರು ಪ್ಲೀಸ್ ಸಹಕಾರ ಮಾಡಿದ್ರು ಲಾಸ್ಟ್ ಟೈಮ್ ಎಲ್ಲ ಪುತ್ತೂರಲ್ಲಿ ಕೆಲವರು, ನನಗೆ ಗೊತ್ತು ನಾವು ಇದ್ದಾಗಲೇ ಆ ಕಡೆ ಸರ್. ಈಗ ಏನಾಗಿದೆ ಅಂದ್ರೆ ನಮ್ಮಲ್ಲಿ ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಟ್ರಯಲ್ ಆಗಿ ನಡೀತುಂಟು ಸರ್. ಅದೇನಂದ್ರೆ ಈಗ ಜನರೇಟರ್ ಎಲ್ಲ ಲಾಸ್ಟ್ ಮಂತು ಲಾಸ್ಟ್ ವೀಕ್ ಇನ್ಸ್ಟಾಲ್ ಮಾಡಿದ್ರು, ನಮ್ಮ ಯಡಪ್ಪ ಅವರೇ ಅನುಷ್ಠಾನ ಮಾಡಿಕೊಡ್ತಾರೆ ಸರ್. ಗ್ರಾಮ ಪಂಚಾಯತಿಯಲ್ಲಿ ಕಲೆಕ್ಟ್ ಮಾಡುವಂತ ಡ್ರೈ ವೇಸ್ಟು ಆ ಕೆಪಾಸಿಟಿಗಿಂತ ಜಾಸ್ತಿ ಬರ್ತಾ ಅಲ್ಲಿ ಬರ್ತಾ ಉಂಟು. ಈಗ ನಮಗೆ ಅಲ್ಲಿ ಸ್ವಲ್ಪ ಟ್ರಯಲ್ ರನ್ ಮಾಡ್ತಾ ಇದ್ದೇವೆ, ಇನ್ನು ಇನಾಗ್ರೇಷನ್ ಮಾಡಿಲ್ಲ ಸರ್. ಮತ್ತೆ ನಮ್ಮಲ್ಲಿ ಮ್ಯಾಕ್ಸಿಮಮ್ ನೀವು ಬೇರೆ ತಾಲೂಕು ಕಂಪೇರ್ ಮಾಡಿದ್ರೆ ಪುತ್ತೂರಲ್ಲಿ ರೋಡ್ ಸೈಡ್ ನೀವು ಮಾಧ್ಯಮದವರು ಇದ್ದೀರಿ, ರೋಡ್ ಸೈಡಲ್ಲಿ ಎಲ್ಲೂ ಸಹ ನಾವು ಅಲರ್ಟ್ ಮಾಡಲಿಕ್ಕೆ ಎಲ್ಲಿ ಸಹ ಡಂಪಿಂಗ್ ಯಾರ್ಡ್ ಅಂತ ಎಲ್ಲೂ ಇಲ್ಲ ಸರ್. ಬೇರೆ ತಾಲೂಕಿಗೆ ಕಂಪೇರ್ ಮಾಡಿದ್ರೆ ಸುಮಾರು ಕಡಿಮೆ ಇದೆ. ನಮ್ಮವ್ರು ಮಾಡೋದು ಕಡಿಮೆ, ನಾನು ಈಗ ಹೇಳ್ತಾ ಇರೋದು ಟೂರಿಸ್ಟ್ ಹೋಗುವಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಇವರೆಲ್ಲ ಬರ್ತಾರಲ್ಲ, ಯಾವನು ಹೊರಗಡೆ ಅವನು ಅವನ ಬರ್ತಾನೆ, ಅವನೇನು ಮಾಡ್ತಾನೆ ಒಂದು ವೆಹಿಕಲಲ್ಲಿ ಬಂದ್ಬಿಟ್ಟು ಡಂಪ್ ಮಾಡಿ ಹೋಗ್ಬಿಡ್ತಾನೆ. ಅದು ಅದನ್ನು ಕಾಯಕ್ಕಾಗಲ್ಲ, ನಾವು ಅಷ್ಟೆಲ್ಲ ಏನು ನಮ್ಮಲ್ಲಿ ಸ್ಟಾಫ್ ಇಲ್ಲ, ಪ್ರಾಕ್ಟಿಕಲಿ ಕಷ್ಟ. ನಾನೇನು ಅದನ್ನು ಹಿಡಿದು ಫೈನ್ ಹಾಕಿದ್ದೇವೆ ಸರ್. ಅಥವಾ ಏನಾದ್ರು ಇದ್ರೆ ಸಾರ್ವಜನಿಕರ ಸಹಕಾರದೊಂದಿಗೆ ಅಥವಾ ಹಿಡಿದ್ಬಿಟ್ಟು ಅವ್ರ ಮೇಲೆ ಸಿವಿಯರ್ ಏನು ಲೀಗಲಿ ನಾವು ಏನು ಆ್ಯಕ್ಷನ್ ತಗೋಬೇಕು ಅದು ತಗೋಬೇಕು, ಅದು ಪ್ರಚಾರ ಮಾಡಬೇಕು. ಮಾಧ್ಯಮದ ಮೂಲಕ ಹೇಳಿದರೆ ಅವ್ರು ಚೆನ್ನಾಗಿ ಪ್ರಚಾರ ಮಾಡಿಬಿಡ್ತಾರೆ, ಇಂಥವ್ರ ಮೇಲೆ ಹಿಂಗೆ ಜೈಲಿ ಕಳಿಸಿದ್ದಾರೆ, ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ, ಅವ್ರ ಮೇಲೆ ಇದನ್ನ ಮಾಡಿದ್ದಾರೆ ಅಂತ ಹೇಳಿಬಿಟ್ರೆ ಅದು ಸ್ವಲ್ಪ ಜನರಿಗೆ ಇನ್ನೂ ಎಜುಕೇಟ್ ಆಗ್ತದೆ. ಹೌದು, ಯಾಕಂದ್ರೆ ಬೈಫರ್ಗೇಷನ್ ಬಗ್ಗೆ ಇನ್ನೂ ಕೂಡ ಕೆಲವು ಮನೆಯವರಿಗೆ ಸ್ಪಷ್ಟತೆ ಆಗ್ತಾ ಇಲ್ಲ, ಕಡಿಮೆ ಆಗ್ತಾ ಇಲ್ಲ. ಡ್ರೈವ್ ಎಷ್ಟು ಅಂಡ ಇವ್ರು ತಗೊಂಡು ಬರ್ತಾರೆ, ಎಲ್ಲ ಪಂಚಾಯತಲ್ಲಿ ಕಲೆಕ್ಟ್ ಆಗ್ತದೆ, ಬೆಟ್ ಎಷ್ಟು ಅಂಡ ಡಿಸೈಡ್. ವೆಟ್ ವೇಸ್ಟ್ ಸಿಟಿಯಲ್ಲಿ ಇರುವಂತಹ ಪಂಚಾಯತಲ್ಲಿ ಮಾತ್ರ ಸಮಸ್ಯೆ ಸ್ವಲ್ಪ ಜಾಸ್ತಿ ಇಲ್ಲ, ನಾಲ್ಕೈದು ಪಂಚಾಯತ್ ಇಲ್ಲಿ ಅಂದ್ರೆ ಪೇಟೆ ಹತ್ತಿರ ಇರುವ ಪಂಚಾಯತ್ ಅವರಿಗೆ ಬಿಸಾಡ್ಲಿಕ್ಕೆ ಎಂತ ಮಾಡ್ಬೇಕು ಗೊತ್ತಾಗುದಿಲ್ಲ, ಅದಕ್ಕೆ ಅವರು ಎಜುಕೇಟ್ ಆಗ್ಬೇಕು. ಮಿಕ್ಸ್ ಮಾಡಿ ಕೊಟ್ರೆ ನಮಗೆ ತಗೊಳ್ಳಿಕ್ಕೆ ಆಗಲ್ಲ, ತಗೊಳ್ಳಿ. ಈ ಬಸ್ ಅಲ್ಲಿ ಹೋಗ್ತಾರೆ, ಬಾಟ್ಲಲ್ಲಿ ಕುಡಿತಾನೆ ಒಗಿತಾನೆ, ಅಲ್ಲೇ ತಿಂಡಿ ತಿಂತಾನೆ ಅದನ್ನು ಒಗಿತಾನೆ. ನಿಮ್ಮ ಇವ್ರಿಗೆ ಒಂದ್ ಸ್ವಲ್ಪ ಎಜುಕೇಟ್ ಮಾಡಿ, ಯಾರಿಗೆ ಕಂಡಕ್ಟರ್ಗೆ ಅಲ್ಲಿ ಯಾರಿಗೆ ಬೈಲಿಕ್ಕೆ ಹೋಗಕ್ ಆಗಲ್ಲ. ಈಗ ನಮ್ ಹುಡುಗರೆಲ್ಲ ಯಾವ ರೀತಿ ಇದ್ದಾರೆ ಅಂದ್ರೆ ಕಂಡಕ್ಟರ್ನೇ ಹೊಡೆಯಕ್ ಹೋಗ್ತಾರೆ, ಈ ತರ ಆಗ್ಬಿಟ್ಟಿದೆ. ನಮ್ ಪೊಲೀಸ್ನೇ ಹೊಡೆಯಕ್ ಹೋಗ್ತಾರೆ, ಈಗಿನ ಜನ ಪೊಲೀಸನ್ನ ಭಯ ಇಲ್ಲ, ಆ ತರ ಆಗ್ಬಿಟ್ಟಿದೆ. ಅಂದ್ರೆ ಜನರಿಗೆ ಏನಾಗ್ಬಿಟ್ಟಿದೆ,
ಕಾನೂನ ಅರಿವಿನ ಕೊರತೆನೋ ಅಥವಾ ದುಡ್ಡಿನ ಇದೋ ಐ ಡೋಂಟ್ ನೋ. ಕೆಲವು ಸುಮ್ಮನೆ ನಾವು ನೋಡಿದಾಗ ನಮಗೆ ಭಯ ಅನ್ಸುತ್ತೆ, ಯಾವ ಲೆವೆಲ್ಲಿಗೆ ಮಕ್ಕಳಾಗಲಿ ಅಥವಾ ಒಬ್ಬ ಎಜುಕೇಟೆಡ್ ಹ್ಯಾಕ್ ಥಿಂಕ್ ಮಾಡ್ತಾರಂತಂದರೆ ಆ ಪೊಲೀಸ್ ಮೇಲೆ ಗಲಾಟೆ ಹೊಡೆಯೋದು ಅಥವಾ ಆಫೀಸರ್ಸ್ ಮೇಲೆ ಗಲಾಟೆ ಹೋಗೋದು, ಆ ಕಂಡಕ್ಟರ್ ಮೇಲೆ ಗಲಾಟೆ ಹೋಗೋದು, ಅವನ್ನೇ ಹೊಡೆಯೋಕೆ ಹೋಗೋದು. ಏನಂತ ಅಂದರೆ ನಾನೇನಾದರೂ ಜಯಿಸಬಲ್ಲೆ, ನಾನು ಏನು ಮಾಡಿದ್ರು ನಾನು ಇದು ಮಾಡ್ತೀನಿ ಅನ್ನೋದಿದೆ. ಏನಂತ ಅಂದರೆ ನಾವು ಎಜುಕೇಟ್ ಮಾಡಬೇಕಷ್ಟೇ. ಪ್ಲೀಸ್ ಈಗ ನೋಡಿ, ನಾವು ಮೆಟ್ರೋ ನನಗೆ ಬರುತ್ತೆ, ನಾನು ಆ್ಯಸ್ ಎ ಜಾಯಿಂಟ್ ಸೆಕ್ರೆಟರಿ ಇಡೀ ಮೆಟ್ರೋದು ಗೌರ್ಮೆಂಟ್ ಲೆವೆಲಿಂದ ಆರ್ಡರ್ ಆಗೋದು ನಾನೇ ಮಾಡ್ತೀನಿ ಅಲ್ಲಿ. ಮೆಟ್ರೋ ಎಷ್ಟು ನೀಟಾಗಿದೆ, ನೀವು ಓಡಾಡಿಲ್ಲ ಅಂದರೆ ನೋಡಿ, ಅಲ್ಲಿ ಒಬ್ಬರು ಬ್ಯಾಡ್ ಬಿಹೇವ್ ಮಾಡಲ್ಲ, ಒಬ್ಬರು ಅಲ್ಲಿ ತಿನ್ನಲ್ಲ, ಒಬ್ಬರು ಹಾಡಾಕೊಂಡು ಡ್ಯಾನ್ಸ್ ಮಾಡೋಂಗಿಲ್ಲ. ಅದನ್ನೆಷ್ಟು ಚೆಂದಾಗಿ ಅಲ್ಲಿ ಮೆಸೇಜ್ ಇದು ಬರ್ತಾ ಇರುತ್ತೆ ಅಂತಂದರೆ ನೀಟಾಗಿ ಬರ್ತಾ ಇರುತ್ತೆ. ಸೊ ಆಗಾಗ ಅಲ್ಲಿ ಯಾರು ಏನು ಮಾಡಲ್ಲ, ಆ ಥರ ಅವೇರ್ನೆಸ್ ಕೊಡಬೇಕು. ಪ್ರತಿ ಟೈಮ್ ಹೇಳ್ತಾ ಇರ್ತಾರೆ 500 ರೂಪಾಯಿ ದಂಡ, ಸೀನಿಯರ್ ಸಿಟಿಜನ್ ಮಾತ್ರ ನೀವು ಸೀಟ್ ಕೊಟ್ಕೊಳ್ಬೇಕು, ಅವರಿಗೆ ಸಪ್ರೇಟ್ ಸೀಟ್ ಇದೆ. ಅಲ್ಲಿ ಬಂದಾಗ ಸೀನಿಯರ್ ಸಿಟಿಜನ್ ಇದ್ದರೆ ನಾನು ಮೆಟ್ರೋಗೆ ಹೋಗ್ತೀನಿ, ನನ್ನ ಗಾಡಿ ಇದೆ ಗೌರ್ಮೆಂಟಿಗೆ. ಇವತ್ತು ನಾನು ವಾರಕ್ಕೆ 1 or 2 times ಸುಮ್ಮನೆ ಮೆಟ್ರೋ ಹೋಗ್ತೀನಿ, ನಾನು ನನ್ನ ಮನೆಗೆ ಸ್ವಲ್ಪ ಹತ್ರ ಇದೆ, ಚೆನ್ನಾಗಿದೆ ಮೆಟ್ರೋ ಫೆಸಿಲಿಟೀಸ್. ಅಲ್ಲಿ ಯಾವುದೇ ರೀತಿ ಈ ಥರದ್ದು ಇವುಗಳನ್ನು ಮಾಡಲ್ಲ, ಯಾಕೆಂದರೆ ಅಲ್ಲಿ ಮೈಕ್ ಅನೌನ್ಸ್ ಮಾಡ್ತಾ ಇರತ್ತೆ, ನಿಮಗೆ ಗೊತ್ತು ಮೆಟ್ರೋದಲ್ಲಿ ಇನ್ಫಾರ್ಮೇಶನ್ ನೀಟಾಗಿದೆ. ಸೊ ನಿಮ್ಮಲ್ಲಿ ಆ ಥರ ಮಾಡೋಕ್ಕಾಗತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ನಿಮ್ಮಲ್ಲಿ ಈಗ ಆ ಸಿಸ್ಟಮ್ ಬಂದಿರ್ಬೋದು, ಬಂದರೆ ಸ್ವಲ್ಪ ಅದನ್ನು ಹೇಳ್ತಾ ಇದ್ದಾರೆ ಕೇಳಿ ಸಾರ್ವಜನಿಕರ ಗಮನಕ್ಕೆ. ಅಥವಾ ಅಂತ ಹೇಳ್ತಾ ಯಾರೋ ಕುಡಿದ ಬಾಟಲಿಯನ್ನು ಒಗಿಬೇಡಿ, ಪ್ಲಾಸ್ಟಿಕ್ಕನ್ನು ಒಗಿಬೇಡಿ, ತಮ್ಮ ಇದೆಲ್ಲ ಇಟ್ಕೊಂಡು ಎಲ್ಲಿ ಡಿಸ್ಪೋಸಲ್ ಮಾಡ್ಬೇಕು ಅಲ್ಲೇ ಮಾಡಿ, ಅದನ್ನೇನು ಮಾಡಬೇಕು ಅದನ್ನು ಚೆಂದ ಹೇಳಿಸಿಟ್ರೆ 100ಕ್ಕೆ 10 ಜನ ಕೇಳಲಿಲ್ಲ ಅಂದರೆ 90 ಜನ ಕೇಳಿದ್ರು ಸಾಕು. ಅಂದರೆ ಬಸ್ ಸ್ಟ್ಯಾಂಡಲ್ಲಿ ಮಾಡ್ಬೋದು, ಬಸ್ ಸ್ಟ್ಯಾಂಡಲ್ಲೂ ಅಷ್ಟೇ. ಬಸ್ ಸ್ಟ್ಯಾಂಡಲ್ಲೆಲ್ಲ ಇದನ್ನು ಇಡೀ, ನಿಮ್ಮ ಯಾವುದು ನಿಮ್ಮ ಡಸ್ಟ್ಬಿನ್ಗಳು ಏನೇನು ಬೇಕು ಅದು ಮಾಡಿ. ಈಗಿನ ಸಿಸ್ಟಮಲ್ಲಿ ಹೇಗಾಗಿದೆ ಅಂದರೆ ಪನಿಷ್ ಮಾಡೋದಕ್ಕಿಂತ ಎಜುಕೇಟ್ ಮಾಡಿದರೆ ಅವರ ಹಣದಾಗ ನಾವೇ ಅದನ್ನು ಹಾಕಿಬಿಟ್ಟು ಪ್ಲೀಸ್ ಹಾಕಬೇಡಿ, ಇನ್ನು ಮುಂದೆ ಇವತ್ತೇನಾಯಿತು ಇನ್ನು ಮುಂದೆ ಹಾಕಬೇಡಿ ಅಂತ ಹೇಳಿಬಿಟ್ರೆ ಆ ಥರ ಹೇಳಿದರೆ ಆಗುತ್ತೆ, ಅದರ್ವೈಸ್ ಭಾಳ ಕಷ್ಟ ಆಗುತ್ತೆ. ಪ್ಲೀಸ್ ಎಜುಕೇಟ್ ಮಾಡಿ. ಮತ್ತೇನಿದೆ ಇಶ್ಯೂಸ್ ಏನಿಲ್ಲ ಸರ್, ನಮ್ಮ ಪುತ್ರ ಚೆನ್ನಾಗಿದೆ. ಎಸ್ ಫಾರೆಸ್ಟ್ ಇಶ್ಯೂಸ್ ಏನಿಲ್ಲ, ಆರಾಮಿದೆ. ಲಾಸ್ಟ್ ಟೈಮು ಬೆಂಕಿ ಅದು ಇದು ಜಾಸ್ತಿ ಆಯಿತು, ಲಾಸ್ಟ್ ಬಟ್ ಒಂದು ಬಿಫೋರ್ ಕರೆಕ್ಟ್ ಆ ಕಡೆ ಇತ್ತು, ಈ ಕಡೆ ನಮ್ಮಲ್ಲಿ ಬಿಸಿಲು ಚೆನ್ನಾಗಿ ಮಳೆ ಆಗಿತ್ತು. ಈಗ ಆನ್ಲೈನ್ ಅಲ್ವಾ, ಅದೇ ಡೇಟ್ ಕೊಡತ್ತೆ ಅದೇ ಟೈಮ್ ಕೊಡತ್ತೆ, ಅವನೇ ಕೇಳಿದ್ರೆ ಅದೇ ಟೈಮ್ ಕೊಡತ್ತೆ, ಆ ಟೈಮಿಗೆ ಬರಬೇಕು, ತೊಂದರೆ ಇಲ್ಲಲ್ವಾ. ಒಮ್ಮೆಟ್ಟಲ್ಲಿ ನಾವು ನೋಡಿದ್ದೆಲ್ಲ ಇಲಾಖೆಗೆ ಬದಿಯಲ್ಲಿ ಸ್ಕೂಲ್ ಇದೆ ಸರ್, ಸ್ಕೂಲಿಗೂ ಲೇಟರ್ ಡೇಸ್ ಅಲ್ಲಿ ಪ್ರಾಬ್ಲಮ್ ಆಗ್ಬೋದು. ಕಾಲ್ದಾರಿ ಇದೆ, ಅದರ ಮತ್ತೆ ಸ್ಕೂಲ್ ಇದೆ. ಈಗ ನೋಡಿಲ್ಲ ಅಂದ್ರೆ ಇಲ್ಲಿಂದ ಹೋಗಿದ್ದೆ ನಾನು, ಕಾಪಿ ಕೊಡಿ. ಅಲ್ಲ ಅವರು ಜೆ ಡಿ ಕೂಡ ಬಂದಿದ್ದು ವಿಸಿಟ್ ಮಾಡಿ, ತೊಂದರೆ ಇಲ್ಲ. ಗೌರ್ಮೆಂಟಲ್ಲಿ ಅದೇ 2-3 ಥರ ಇದೆ, ಅದು ನಿಮ್ಗೆ ಹೇಳೋದು ಬರಲ್ಲ ನಾನಿಲ್ಲಿ. ಅದರಲ್ಲಿ ಯಾವ ರೀತಿ ಆಗುತ್ತೆ ಆಗಲ್ಲ ಗೊತ್ತಾಗತ್ತೆ ನನಗೆ, ಆಗಲ್ಲ ಅಂದರೆ ಆಗಲ್ಲ ಸದ್ಯ. ಅಂದರೆ ಅಮೌಂಟ್ ಅದು ಕಾಸ್ಟು ಅದೆಲ್ಲ ಬರುತ್ತೆ, ಆಗತ್ತಂದ್ರೆ ಯಾವ ರೀತಿ ಆಗತ್ತೆ ನೋಡೋಣ ಅಂತ ಅಷ್ಟೇ. ಓಕೆ, ಪ್ರಪೋಸಲ್ ಹೋಗಿದೆ ಏಜೆಂಟಿಗೆ ಮೊದಲು ಹೇಳ್ಬೇಕಿತ್ತಲ್ಲ, ಸುಮಾರು ಹಣ ಕೊಡಿಸಿದ್ವಿ ನಾವು. ಒಂದು ಸರ್ ಅಲ್ಲಿ ಎಲ್ಲ ನೇತ್ರಾವತಿ ನದಿ ಬೇರೆ ಇದೆ ಎಲ್ಲ. ಪ್ರಪೋಸಲ್ ಹೋಗಿದೆಯಾ ಸರ್? ನಮ್ಮಲ್ಲಿ ಏಜೆಂಟಿಗೆ ಬಂದಿಲ್ವಾ? ನಾನು ಗ್ರಾಮೀಣ ಬರುತ್ತಲ್ವಾ,
ಯು ಜಿ ಡಿ ಪುತ್ತೂರಲ್ಲಿ ಏನೋ ಮಾಡಿ ಏನೋ ಬಿಟ್ರಲ್ಲ ಅಲ್ವಾ ಯು ಜಿ ಡಿ ಇಲ್ಲ ಅಲ್ವಾ ಅಂದ್ರೆ ದುಡ್ಡು ಬಿಡುಗಡೆ ಆಗಿಲ್ವಾ ಎಫ್ಎಸ್ಟಿಪಿಗೆ 404 crores ಎಫ್ಎಸ್ಟಿಪಿಗೆ ನಾವು ಮಾಡಿದ್ದೀವಿ ವೆದರ್ ಪುತ್ತೂರು ಇನ್ಕ್ಲೂಡ್ ಆರ್ ನಾಟ್ ನಾನು ಚೆಕ್ ಮಾಡ್ತೀನಿ ಯಾಕಂದ್ರೆ ನಾವು ಅವಾಗ 10 crores 15 crores 20 crores ಇದ್ದಾಗ ಎಫ್ಎಸ್ಟಿಪಿಗೆ 1518 crores ರೂಪಾಯಿಗಳನ್ನ ಇಡೀ ಸ್ಟೇಟಲ್ಲಿ ನಾವೇ ಮಾಡುವಾಗ ನಮ್ದು ಯಾವ್ದು ಕೆಲಸ ಮಾಡಿದ್ದೀವಿ ಅದೆಲ್ಲ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಹಾಕ್ಸಿದ್ದೀನಿ ಅವ್ರ ಹಾಗಾಗಿ ನೆನಪಿದ್ದಾಗ ಇತ್ತು ಹೋಯ್ತು ಅಂದ್ರೆ ನೆಕ್ಸ್ಟ್ ನೋಡೋಣ ಅಂತ ಅಂದ್ರೆ ಈಗ ಕೊಟ್ಟಿಲ್ಲ ನಾನಿದ್ದಾಗ ಪುತ್ತೂರು ಅಂತ ಬಂದ್ರೆ ನಾನು ಇಲ್ಲಿ ಕೆಲಸ ಮಾಡಿದ್ದೇನಲ್ವಾ ಅದು ನನಗೆ ಬರುತ್ತೆ ಅದು ಅರ್ಬನ್ ಯು ಜಿ ಡಿ ಅಂದ್ರೆ ನಮ್ಗೆ ಬರುತ್ತೆ ಅವಾಗಿಲ್ಲ ಇಲ್ಲಿ ಯು ಜಿ ಡಿ ಇಲ್ಲಿ ಫಿಸಿಬಲ್ ಅಲ್ಲ ಏನೋ ಒಂದು ಇದಾಗಿ ಬಂತು ಅದು ಅವಾಗ ಅದು ಹಾಗೆ ಬಿಟ್ಟು ಹಾಗಾಗಿ ಅದು ಕೈ ಬಿಡ್ತು ನೋಡೋಣ ಬಟ್ ಇವಾಗ ಕಷ್ಟ ಯಾಕಂದ್ರೆ ಫೈನಾನ್ಷಿಯಲ್ ಇಯರ್ ಆಗಿದೆ ಯಾಕಂದ್ರೆ ಪ್ಲಾನ್ ಆಗ್ಬೇಕಾಗುತ್ತೆ ಎಮ್ ಎಲ್ ಎ ಸರ್ ಹತ್ರ ಮಾತಾಡ್ತೀನಿ ಬರ್ತಿರ್ತಾರೆ ನಮ್ಮ ಚೇಂಬರಿಗೆ ಬರ್ತಾರೆ ಸರ್ ಹತ್ರ ನಾನೇ ಮಾತಾಡ್ತೀನಿ ಸರ್ ನಿಮ್ದೇನು ಆಗಿತ್ತು ಅಂತ ನೋಡೋಣ ಅಂತ ಬಟ್ ಅಮೌಂಟಿಂಗ್ ಇಲ್ಲ ಸರ್ ಅದಕ್ಕಾಗಿ ಎಫ್ ಎಸ್ ಟಿಪಿಗೆ ಇದು ಮಾಡಿದ್ದೆ ಓಕೆ ಲೆಟ್ಸ್ ಇದು ರೂರಲ್ ಎರಡು ಎಫ್ ಎಸ್ ಟಿಂಡರ್ ಆಗಿತ್ತು ಸರ್ ವರ್ಕ್ ಸ್ಟಾರ್ಟ್ ಆಗುತ್ತೆ ಆಗಿದೆ ಇದು ಕೊತ್ತು ಉಪ್ಪಿನಂಗಡಿ ಅಲ್ವಾ ಅಲ್ಲ ಸರ್ ಎಲ್ಲ ಉಪ್ಪಿನಂಗಡಿ ಏನೋ ಸಮಸ್ಯೆ ಬೇರೆ ಇಲಾಖೆಯವರು ಏನಾದರೂ ಸಮಸ್ಯೆ ಮತ್ತೆ ಅದಕ್ಕೆ ಸೊಲ್ಯೂಷನ್ ಕೊಡಿ ಆಗಿಲ್ಲ ಅಂದ್ರೆ ಚೀಫ್ ಆಫೀಸರ್ ಕೊಟ್ಟಿದ್ದಾರೆ ಹೀಗೆ ಹಾಗೆ ಪ್ರಕಾರ ನೆಕ್ಸ್ಟ್ ನಾನು ಬಂದ್ರೆ ಸಭೆ ಕರೆಯಲ್ಲ ಇವತ್ತು ಯಾಕೆ ನಾನು ಕರೆದಿದ್ದೆ ಅಂತ ಅಂದ್ರೆ ಒಂದ್ಸತಿ ಎಲ್ಲ ಪರಿಚಯ ಆಯಾ ಇಲಾಖೆಗಳದ್ದು ಏನಾದ್ರೂ ಇದ್ರೆ ನಾನು ಅವ್ರನ್ನೇ ಸಂಪರ್ಕ ಮಾಡ್ತೀವಿ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡ್ತೀವಿ ಅವರನ್ನೇ ಕರ್ತೀವಿ ಏನಾದ್ರೂ ಇಶ್ಯೂ ಇದ್ರೆ ಮಾತ್ರ ನಿಮ್ಮ ಇಲಾಖೆಯವರನ್ನ ಕರಿತೀವಿ ಒಂದ್ ಸೆಕೆಂಡ್ ರಿಪೀಟ್ ಮಾಡ್ತಾ ಇದ್ದೀನಿ ತಮ್ಮಲ್ಲಿ ಏನೇ ಇಶ್ಯೂಸ್ ಆದರೆ ನಮ್ಮ ಗಮನಕ್ಕೆ ತನ್ನಿ ನಿಮ್ಮಲ್ಲಿ ಒಳ್ಳೇದಾದ್ರೆ ನೀವು ಹೊಸ ಇನ್ನೋವೇಟಿವ್ ಆಗಿ ಏನಾದ್ರು ಮಾಡಿದ್ರು ನನಗೊಂದು ಮೆಸೇಜ್ ಹಾಕಿದ್ರೆ ಸಾಕು ಭಾಳ ದುಡ್ಡಕ್ಕೆ ಹಾಕ್ಬೇಡಿ ಭಾಳ ಹಾಕಕ್ಕೆ ಹೋಗ್ಬೇಡಿ ಅದು ಇನ್ಫಾರ್ಮೇಟಿವ್ ಆಗಿರಬೇಕು ಭಾಳ ಎಫೆಕ್ಟಿವ್ ಆಗಿರಬೇಕು ಅದನ್ನು ಹಾಕಿ ಏನಾದ್ರು ಸಮಸ್ಯೆ ಆದಾಗ ಇಲ್ಲಿ ಏನಾದ್ರು ಇನ್ಸಿಡೆಂಟ್ ನಡೆದಾಗ ಏನೋ ಫೈರ್ ಕ್ಯಾಚ್ ಆಯಿತು ಅಥವಾ ಯಾರೋ ಏನೋ ರೈತ ಆತ್ಮಹತ್ಯೆ ಅಂತ ಆಯಿತು ಅಥವಾ ಏನೋ ಇಶ್ಯೂ ಆಯ್ತು ಈ ಥರ ಏನೇ ಇದ್ರು ಪ್ಲೀಸ್ ನನ್ನ ಗಮನಕ್ಕೆ ಬರಲಿ ಅಡ್ಮಿನಿಸ್ಟ್ರೇಷನ್ ಎಷ್ಟು ಮಟ್ಟಿಗೆ ಸ್ಟೇಟ್ ಲೆವೆಲಲ್ಲಿ ನೋಡ್ತಾ ಇರೋದಂದ್ರೆ ನಿಮ್ಗೆ ಅನಿಸ್ಬೋದು
ಈ ಬಿಲಿವಾರ್ ನಾಟ್ ಇವತ್ತಿನ ಕಾಲದಲ್ಲಿ ನಿಮಗೆ ಗೊತ್ತಿರಲ್ಲ ಅಷ್ಟು ವಿಷಯ ಗೌರ್ಮೆಂಟಿಗೆ ಗೊತ್ತಿರಲ್ಲ. ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ, ತುಮಕೂರಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ ಸ್ಕೂಲಲ್ಲಿ ಅಲ್ವಾ, ಒಂದು ಸ್ಕೂಲು ಇನ್ಸಿಡೆಂಟ್ ಆಗುತ್ತೆ, ಮಕ್ಕಳಿಗೆ ಏನಾದ್ರು ಏನಾಗುತ್ತೆ, ಅಲ್ಲಿನ ಎ ಸಿಕ್ಕಿಂತ ಸಿ ಎಸ್ ಮೇಡಮ್ ನೀಟಾಗಿ ಹೇಳ್ತಾ ಇದ್ದಾರೆ, ಅಲ್ಲಿನ ಎ ಸಿಗಿಂತ ಅಥವಾ ಅಲ್ಲಿನ ಆಫೀಸರ್ ನಿಮ್ಮ ಅಲ್ಲಿನ ಬಿ ಒಗಿಂತ ನಮ್ಮ ತುಳಸಿ ಮತ್ತೆ ನಿಮ್ಮ ಮೇಡಮ್ ಇದ್ದಾರೆ, ಅವರು ಅದನ್ನು ನೀಟಾಗಿ ಹೇಳ್ತಾ ಇದ್ದಾರೆ. ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಅಂದರೆ ಅಷ್ಟು ಮಟ್ಟಿ ಇನ್ಫಾರ್ಮೇಷನ್ ಬರ್ತಾ ಇರುತ್ತೆ. ಸೊ ಇಲ್ಲೇನಾರು ಆದಾಗ ನೆಕ್ಸ್ಟ್ ಕೇಳೋದೇ ನಮ್ಮನ್ನು ಕೇಳ್ತಾರೆ, ನೋಡಲ್ ಆಫೀಸರ್ ನಿಮಗೆ ಏನು ಮಾಡಿದ್ದೀರಿ ಅಂತ ಹೇಳಿ. ಸೊ ಪ್ಲೀಸ್ ಏನಾರು ಆದಾಗ ಇನ್ಸಿಡೆಂಟ್ ಏನೇ ಆಗಲಿ ಪ್ಲೀಸ್ ನನಗೆ ಮೆಸೇಜನ್ನು ನೀವು, ನಾನು ಗ್ರೂಪ್ ಕ್ರಿಯೇಟ್ ಮಾಡ್ತೀನಿ ಆಫೀಸರ್ಸು ಎಲ್ಲರನ್ನೂ ಹಾಕಿದ್ರ ಮೇನ್ ಆಫೀಸರ್ಸ್ ಪ್ಲೀಸ್ ಒಂದು ಗ್ರೂಪ್ ಕ್ರಿಯೇಟ್ ಅನವಶ್ಯಕ ಬೇಡ, ಏನಾದ್ರು ಇದ್ದರೆ ಮಾತ್ರ. ಬಟ್ ನಮ್ಮಿಂದ ಏನಾದ್ರು ಮೆಸೇಜ್ ಬಂದಾಗ ಪ್ಲೀಸ್ ಅದನ್ನು ಸೀರಿಯಸ್ ಆಗಿ ತೊಗೊಂಡು ಪರ್ಸ್ನಲಿ ನೋಡಿ, ಅದೇನಾದ್ರು ಇದ್ದರೆ ಅದಕ್ಕೆ ಇಮಿಡಿಯೇಟ್ ರಿಯಾಕ್ಷನ್ ಮಾಡಿ, ಕೊನೆ ನೆಕ್ಸ್ಟ್ ಅದು ಮಾಡಿಬಿಟ್ಟು ರಿಯಾಕ್ಷನನ್ನು ಕೊಡಿ ಅದಕ್ಕೆ. ಆಗಿಲ್ಲ ಅಂದರೆ ಹಿಂಗೆ ಆಗ್ತಾಯಿಲ್ಲ ಅಂತ ಹೇಳಿ ಕೆಲವು ಸುಳ್ಳು ಸುಳ್ಳು ಇರುತ್ತೆ, ಇದನ್ನು ಮಾಡಿಬಿಟ್ಟು ಆಮೇಲೆ ಇಲ್ಲಿ ಚೆನ್ನಾಗಿದೆ ಕೆಲಸ ಮಾಡಲಿಕ್ಕೆ, ಒಳ್ಳೆ ಕೆಲಸ ಮಾಡ್ತಾರಂತ ಅಂದರೆ ಸಾರ್ವಜನಿಕರು ಮಾಧ್ಯಮ ನಿಜವಾಗ್ಲೂ ಸಪೋರ್ಟ್ ಮಾಡುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್, ನೀವು ಕೆಲಸ ಮಾಡ್ತೀರಂತಂದ್ರೆ ನಿಮ್ಮ ಜೊತೆ ಜನನೂ ಇರ್ತಾರೆ, ನಿಮ್ಮ ಜೊತೆ ಮಾಧ್ಯಮನೂ ಇರುತ್ತೆ. ನನ್ನ 3 ವರ್ಷದ ಎಕ್ಸ್ಪೀರಿಯೆನ್ಸ್ ಇದೆ. ಸೊ ಹಾಗಾಗಿ ಮಾಡುವ ಎಲ್ಲವನ್ನು ನಾವು ಮಾಡ್ತೀವಿ ಅಂತಲ್ಲ, ನನ್ನ ಇಂಟೆನ್ಷನ್ ಏನಂತಂದರೆ ಸಣ್ಣ ಪುಟ್ಟದ್ದು ಏನೇ ಇದ್ರೆ ಎಲ್ಲದನ್ನು ಗೌರ್ಮೆಂಟ್ ಲೆವೆಲಿಂದ ಅಂತಲ್ಲ ಸಾರ್ವಜನಿಕರ ಸಹಭಾಗಿತ್ವದಿಂದ ಸಣ್ಣದನ್ನು ಮಾಡ್ಬೋದು. ಎಷ್ಟಿದೆ ಊಟ ಆದಮೇಲೆ ಅದಕ್ಕೆ ವಿಸಿಟ್ ಮಾಡ್ತೀನಿ, ಅದ್ರದ್ದು ಯಾರು ನೋಡಲ್ಲ ಆಫೀಸರ್. ಅದಾದಮೇಲೆ ಒಂದು 4-5 ಹಾಸ್ಟೆಲ್ ಹೇಳ್ತೀನಿ, ಹಾಸ್ಟೆಲ್ಗೆ ವಿಸಿಟ್ ಮಾಡೋಣ. ನನ್ನೊಂದು ಚೆಕ್ ಲಿಸ್ಟ್ ಇದೆ, ಚೆಕ್ ಲಿಸ್ಟ್ ಅಂತ ಹಾಕಬೇಕು. ಇವತ್ತು ನೋಡಿದ್ದಕ್ಕೂ ನಾನು ಇನ್ನೊಂದು ವೀಕ್ ಬಂದು ನೋಡಿದಾಗ ನಾನೇನು ಸಜೆಷನ್ ಕೊಡ್ತೀನಿ ಆಲ್ಮೋಸ್ಟ್ ಆಲ್ ಕೆಲವು ಆಗಬೇಕು. ಓಕೆ, ಏನಿಲ್ಲ ಅಂದರೆ ಸಭೆ ಮುಗಿಸಿದೆ. ಇವತ್ತು ತಾಲೂಕಿನ ನೋಡಲ್ ಅಧಿಕಾರಿಯಾಗಿ ಮತ್ತು ಜಂಟಿ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಪ್ರಾಧಿಕಾರ ಈ ಥರದ್ದು ಕಾರ್ಯದರ್ಶಿಗಳು ಎಲ್ಲ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಬ್ರೀಫಾಗಿ ತಮ್ಮ ಇಲಾಖೆ ಬಗ್ಗೆ ಮಾಹಿತಿ ಪಡೆದು ಸಾಕಷ್ಟು ಮಾಹಿತಿಯನ್ನು ತಮಗೆ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಅವರಿಗೆಲ್ಲ ತಾಲೂಕು ಪರವಾಗಿ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಮತ್ತು ಎಲ್ಲ ಇಲಾಖಾ ಅಧಿಕಾರಿಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೂ ನಮ್ಮ ಧನ್ಯವಾದ. ಈ ಸಭೆಯನ್ನು ಮುಕ್ತಾಯಗೊಳಿಸ್ತೇವೆ. That's my gadget. Let's go have some fun then. Introducing the hot and techy Brezza SCNG. Cool new SCNG tech for a cool new generation. ಸುದ್ದಿ ಚಾನಲ್ ಕ್ಷಣ ಕ್ಷಣದ ಸುದ್ದಿಗಾಗಿ